ನೋಟದ ಕಥೆಯೇನು, ಸೆರೆ ಮೀರದ ಯೌವನ ಜತೆಯೇನು, ನಿನ್ನಾಸೆಯ ನೋಟದ ಕಥೆ. ವಿಘ್ನೇಶ್ವರನ ಪಾದಾರ ವೇಗತಿ ಗೋವಿಂದ ಗೋವಿಂದ, ಆಂಜನೇಯನ ಪಾದಾರ ವೇಗತಿ ಗೋವಿಂದ ಗೋವಿಂದ, ಶ್ರೀರಾಮಚಂದ್ರನ ನಿಮ್ಮ ಪಾದಾರ ವೇಗತಿ ಗೋವಿಂದ ಗೋವಿಂದ, ಗ್ರಾಮ ದೇವತೆಗಳ ನಿಮ್ಮ ಪಾದಾರ ವೇಗತಿ ಗೋವಿಂದ ಹರ ಹರ ನಮ ಪಾರ್ವತಿ ಪದಯೇ. ನಾಟಕ ಮಂಡಳಿಗೆ ಶ್ರೀ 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 ಆಂಜನೇಯ ಸ್ವಾಮಿ ಕೃಪಾ ಪೋಷಕ ನಾಟಕ ಮಂಡಳಿಗೆ ಶ್ರೀ ಪಾಂಚಮರಮ್ಮ ದೇವಿಗೆ ಶ್ರೀ ಪಾಂಚಮರಮ್ಮ ದೇವಿಗೆ ಶ್ರೀ ಪಾಂಚಮರಮ್ಮ ದೇವಿಗೆ ಶ್ರೀ ಕಬಳಮ್ಮ ದೇವಿಗೆ ಶ್ರೀ ಕಬಳಮ್ಮ ದೇವಿಗೆ ಶ್ರೀ ಕಬಳಮ್ಮ ದೇವಿಗೆ ಒಂದೇ. ಜೈ ಹಿಂದ್, ಜೈ ಕರ್ನಾಟಕ ಮಾತು. ಆಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೀನಿ. ನಮ್ಮ ಸರಿನ ಆಯೋಜನೆ ಮಾಡಿದರೆ ಇದೊಂದು ನಾಟಕ, ತುಂಬಾ ಒಳ್ಳೆ ನಾಟಕ. ಇದೊಂದು ಎಂತಾರೆ ಅದಕ್ಕೆ ಶ್ರೀ ಆಂಜನೇಯ ಸ್ವಾಮಿ ಕೃಪಾ ಪೋಷಿತ ನಾಟಕ ಮಂಡಳಿಯನ್ನು ಆಯೋಜನೆ ಮಾಡಿದ್ದಾರೆ. ಇದೊಂದು ಒಳ್ಳೆ ಯಶಸ್ವಿ ಆಗಲಿ ಅಂತ ಹಾರೈಸ್ತೀನಿ. ಯಾರು ಏನು ಗಲಾಟೆ ಮಾಡದೆ ಏನು ಮಾಡದೆ ಒಂದು ಸ್ವಲ್ಪ, ಯಾಕಂದ್ರೆ ರಂಗಭೂಮಿ ಕಲಾವಿದರು ನಡೆಯೋದೇ ತುಂಬಾ ಕಷ್ಟ. ಅಂಥದ್ರಲ್ಲಿ ಇವರೆಲ್ಲ ಸೇರಿ ನಾಟಕ ಮಾಡ್ತಾ ಇದ್ದಾರೆ ಅಂದ್ರೆ ಇವ್ರಿಗೆ ನಿಮ್ಮ ಸಪೋರ್ಟ್ ತುಂಬಾ ಬೇಕು. ಸೊ ಹಂಗಾಗಿ ಯಾರು ಗಲಾಟೆ ಮಾಡದೆ ಸ್ವಲ್ಪ ನಾಟಕವನ್ನು ನೋಡಿ ಯಶಸ್ವಿಗೊಳಿಸಿ ಅಂತ ಹಾರೈಸ್ತೀನಿ. ಎಲ್ರಿಗೂ ಧನ್ಯವಾದಗಳು. ನಮಸ್ತೆ.
ಸಾಹೇಬರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ಅವರಿಗೆ ವಂದನೆಗಳನ್ನು ಮಾಡೋಣ. शुक्लां भरधरं विष्णुं शशिवर्णं चतुर्भुजं प्रसन्नवदनं ध्याये सर्वविघ्नोपशान्तये गुरुब्रह्मा गुरुविष्णु गुरुदेवो महेश्वरा गुरु साक्षात् परब्रह्म तस्मै श्री गुरुवे नमः. पूज्याय राघवेन्द्राय सत्यधर्मरथाय च भजतां कल्पवृक्षाय नमतां कामधेनुवे. ಧಾರಾದಿ ಜನಿಸಿದ ಗಣಪ ನಮ್ಮನು ಕಾಯೋ ವಿನಾಯಕ. ಸೃಷ್ಟಿಯ ಧಾರಾದಿ ಜನಿಸಿದ ಗಣಪ ನಮ್ಮನು ಕಾಯೋ ವಿನಾಯಕ. ಪ್ರಥಮ ಪೂಜೆ ಇದು ನಿಮಗೆ ಸಮರ್ಪಣೆ. ಪ್ರಥಮ ಪೂಜೆ ಇದು ನಿಮಗೆ ಸಮರ್ಪಣೆ. ನಿಮಗಿಂತಲೂ ಅನ್ಯ ದೈವವ
ಅಚ್ಚ ಕನ್ನಡದ ಸ್ವಚ್ಛ ಕಲಾಭಿಮಾನಿಗಳೇ, ಗುರು ಹಿರಿಯರೇ ಹಾಗೂ ಸುತ್ತಮುತ್ತಲಿನ ಗರವಜಿದ್ದ ಬಂತಕ್ಕಂಥ ಕಲಾ ಪ್ರೇಮಿಗಳೇ, ಈ ದಿನ ಶ್ರೀ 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 ಆಂಜನೇಯ ಸ್ವಾಮಿ ಕೃಪಾಪೋಷಿತ ನಾಟಕ ಮಂಡಳಿಯವರಾದ ನಾವುಗಳು ಶ್ರೀ ತ್ರಿಜನ್ಮ ಮೋಕ್ಷ ಅಥವಾ ಜಯ ವಿಜಯರ ಶಾಪ ವಿಮೋಚನೆ ಎಂಬ ಪೌರಾಣಿಕ ನಾಟಕವನ್ನು ಅಭಿನಯಿಸುತ್ತಿದ್ದೇವೆ. ನಮ್ಮದ ಸಂಘದ ಕಲಾವಿದರು, ಗುರುಗಳು ಹಾಗೂ ವಾದ್ಯ ವೃಂದದಿಂದ ಏನೇ ಲೋಪದೋಷಗಳು ಬಂದರೂ ಅದನ್ನು ಹಂಸ ಕ್ಷೀರ ನ್ಯಾಯದಂತೆ, ಅಂದರೆ ಹಂಸ ಪಕ್ಷಿಯ ಮುಂದೆ ಹಾಲು ಮತ್ತು ನೀರನ್ನು ಬೆರೆಸಿಟ್ಟರೆ ಆ ಪಕ್ಷಿಯು ನೀರನ್ನು ಬೇರ್ಪಡಿಸಿ ಹಾಲನ್ನು ಸೇವಿಸುವಂತೆ ನಮ್ಮ ಸಂಘದವರನ್ನು ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತೇನೆ. ಕಮಲ ವಿಲಾಸಗರ ಕಮಲ ವಿಲಾಸಗರ ಸದಾ ಸುಶೀಲ ವಿಲೋಲ ಪರಿಪಾಹಿ ದೇವ ಕಮಲ ವಿಲಾಸಗರ ಚರಣೋ ಜನುತ ವರ ಭೂಮಿ ಜಾತ ಚರಣೋ ಜನುತ ವರ ಭೂಮಿ ಜಾತ ಚರಣೋ ಜನುತ ವರ ಭೂಮಿ ಜಾತ ಸುಮಲೋ ಮಕುಟ ಸುಮಲೋ ಮಕುಟ ಸುಮಪೋತಾಂಗ ಕಮಲ ವಿಲಾಸಗರ ಸದಾ ಸುಶೀಲ ವಿಲೋಲ ಪರಿಪಾಹಿ ದೇವ ಕಮಲ ವಿಲಾಸಗರ ಕಮಲಾಯ ದಾಸ ಕಮಲಾಕ್ಷನಾದೆ ಕಮಲಾಯ ದಾತ ಕಮಲಾಕ್ಷನಾದೆ ಕಮಲಾಯ ದಾತ ಕಮಲಾಕ್ಷನಾದೆ ಪರಿಪಾಹಿ ದೇವ ಪರಿಪಾಹಿ ದೇವ ಪರಿಪಾಲಿಸೋ ಎನ್ನ ಕಮಲ ವಿಲಾಸಗರ ಸದಾ ಸುಶೀಲ ವಿಲೋಲ ಪರಿಪಾಹಿ ದೇವ ಕಮಲ ವಿಲಾಸಗರ ಮಾನವನು ಜೀವಿಸಬೇಕಾದರೆ ಆಹಾರವು ಎಷ್ಟು ಪ್ರಾಮುಖ್ಯತೆಯೋ ಹಾಗೆಯೇ ಕಲೆಯೂ ಅಷ್ಟೇ ಪ್ರಾಮುಖ್ಯತೆಯನ್ನು ವಹಿಸುತ್ತದೆ. ಈಗಿನ ಕಾಲದಲ್ಲಿ ಟಿವಿ ಮಾಧ್ಯಮಗಳ ಹಾವಳಿಯಿಂದ ನಮ್ಮ ಕಲೆಯು ನಶಿಸಿ ಹೋಗುತ್ತದೆ. ಆದರೂ ಸಹ ಇಷ್ಟು ಜನರನ್ನು ನೋಡಿದರೆ ನನಗೆ ಬಹಳ ಸಂತೋಷವಾಗುತ್ತದೆ. ನಮ್ಮ ಜಲ, ನೆಲ, ಕಲೆ, ಸಂಸ್ಕೃತಿಯನ್ನು ಹೀಗೇ ರಕ್ಷಿಸಿಕೊಂಡು ಹೋಗಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತೇನೆ. ಇದೇ ನಮ್ಮ ನಾಡು ಚೆಲುವ ಕಲೆಯ ಬೀಡು, ಕನ್ನಡತಿ ತಾಯಿ ಮೆರವನಾಡು. ಆ
ನಮ್ಮ ನಾಡು ಚೆಲುವ ಕಲೆಯ ಬೀಡು ಕನ್ನಡತಿ ತಾಯಿ ಮೆರೆವ ನಾಡು ಕನ್ನಡತಿ ತಾಯಿ ಮೆರೆವ ನಾಡು ರನ್ನ ಪಂಪ ರಾಜಕುಮಾರ ಕವಿಗಳೆಲ್ಲ ಜನಿಸಿದ ನಾಡು ರನ್ನ ಪಂಪ ರಾಜಕುಮಾರ ಕವಿಗಳೆಲ್ಲ ಜನಿಸಿದ ನಾಡು ಮೋತು ರತ್ನ ಚಿನ್ನವನೆಲ್ಲ ಒತ್ತು ಮೆರವ ನಮ್ಮಯ ನಾಡು ಮೋತು ರತ್ನ ಚಿನ್ನವನೆಲ್ಲ ಒತ್ತು ಮೆರವ ನಮ್ಮಯ ನಾಡು ಭಕ್ತಿ ದಾನ ಧರ್ಮಗಳಿಗೆ ಭಕ್ತಿದಾನ ಧರ್ಮಗಳಿಗೆ ಮಾದರಿಯಾದ ನಮ್ಮಯ ನಾಡು ಇದೇ ನಮ್ಮ ನಾಡು ಚೆಲುವ ಕಲೆಯ ಬೀಡು ಕನ್ನಡತಿ ತಾಯಿ ಮೆರವ ನಾಡು ಕನ್ನಡತಿ ತಾಯಿ ಮೆರವ ನಾಡು ತುಂಗಭದ್ರಾ ನೇತ್ರ ಕವೇರಿ ಹರಿಯುವಂತ ಪುಣ್ಯ ನಾಡು ತುಂಗಭದ್ರಾ ನೇತ್ರ ಕವೇರಿ ಹರಿಯುವಂತ ಪುಣ್ಯ ನಾಡು ಅಕ್ಕ ಬಸವ ಅಲ್ಲಮರಂತ ಚರಣರೆಲ್ಲ ಬೆಳಗಿದ ನಾಡು ಅಕ್ಕ ಬಸವ ಅಲ್ಲಮರಂತ ಚರಣರೆಲ್ಲ ಬೆಳಗಿದ ನಾಡು ಜಾತಿ ಮತಗಳ ಅಳಿಸಲು ಬಂದ ಜಾತಿ ಮತಗಳ ಅಳಿಸಲು ಬಂದ ಬಸವಣ್ಣರು ಹುಟ್ಟಿದ ನಾಡು ಇದೇ ನಮ್ಮ ನಾಡು ಚೆಲುವ ಕಲೆಯ ಬೀಡು ಕನ್ನಡತಿ ತಾಯಿ ಮೆರವ ನಾಡು ಕನ್ನಡತಿ ತಾಯಿ ಮೆರವ ನಾಡು ಜೈ ಹಿಂದ್ ಜೈ ಕರ್ನಾಟಕ ಮಾತೆ ಸ್ವಾಮಿಯ ನೆನಪು ಸ್ವಾಮಿಯ ನೆನೆದು ಹಾಡುವಿನ ಸ್ವಾಮಿಯ ನೆನೆದು ಹಾಡುವಿನ ದೇವನ ನುಡಿದರೆ ಇಲ್ಲ ಭಯ ಸ್ವಾಮಿಯ ನೆನೆದು ಹಾಡುವಿನ
ದೇವಿ ಸ್ವಾಮಿ ಸ್ವಾಮಿ ದೇವಿ ನಾನೇ ಭಾಗ್ಯವತಿ ಇಂದು ನಾನೇ ಪುಣ್ಯವತಿ ನಾನೇ ಭಾಗ್ಯವತಿ ಇಂದು ನಾನೇ ಪುಣ್ಯವತಿ ಗೋವಿಂದನಿಂದ ಆನಂದ ಹೊಂದಿರುವ ಸ್ವಾಮಿ ದೇವಿ ಗೋವಿಂದನಿಂದ ಆನಂದ ಹೊಂದಿರುವ ನಾನೇ ಭಾಗ್ಯವತಿ ಇಂದು ನಾನೇ ಪುಣ್ಯವತಿ ಹರಿನಾಮ ಹರಿಧ್ಯಾನ ಹರಿಸೇವೆಯಿಂದ ನಾ ಧನ್ಯಳಾದೆ ಬಲು ಮಾನ್ಯಳಾದೆ ದೇವಿ ಹರಿನಾಮ ಹರಿಧ್ಯಾನ ಹರಿಸೇವೆಯಿಂದ ನಾ ಧನ್ಯಳಾದೆ ಬಲು ಮಾನ್ಯಳಾದೆ ದೇವಾದಿ ದೇವರ ದಯೆಯಿಂದ ದೇವಿ ಸ್ವಾಮಿ ದೇವಾದಿ ದೇವನ ದಯೆಯಿಂದ ಭೂಲೋಕ ಪೂಜಿಸುವ ಹಿರಿದೇವಿಯಾದೆ ದೇವಿ ಭೂಲೋಕ ಪೂಜಿಸುವ ಹಿರಿದೇವಿಯಾದೆ ನಾನೇ ಭಾಗ್ಯವತಿ ಇಂದು ನಾನೇ ಪುಣ್ಯವತಿ ದೇವಿ ಪಾರ್ಗಡಲ ತಡೆದಾಗಲೇ ಜನಿಸಿದಂತೆ ಪಾರ್ಗಡಲ ತಡೆದಾಗಲೇ ಜನಿಸಿದಂತೆ ನಿನ್ನನ್ನು ಕಂಡೆ ಬಲು ಮೋಹ ಕೊಂಡೆ ನಿನ್ನನ್ನು ಕಂಡೆ ಬಲು ಮೋಹ ಕೊಂಡೆ ಪ್ರೇಮಾನರಾಗಿಣಿ ಕೈ ಹಿಡಿದೆ ಪ್ರೇಮಾನರಾಗಿಣಿ ಕೈ ಹಿಡಿದೆ ನಿನ್ನನ್ನು ಕಂಡು ಪರಿಪೂರ್ಣನಾದೆ ನಾನೇ ಭಾಗ್ಯವಂತ ಎಂದು ನಾನೇ ಪುಣ್ಯವಂತ ಸ್ವಾಮಿ ದೇವಿ
ಕಾಲ ದೂರಾಗೆ ಇರಲಾರೆನೆಂದು ಕ್ಷಣ ಕಾಲ ದೂರಾಗೆ ಇರಲಾರೆನೆಂದು ನಿನ್ನಲ್ಲಿ ಮರೆತು ನನ್ನಲ್ಲಿ ಬೆರೆತು ನಿನ್ನಲ್ಲಿ ಬೆರೆತು ನನ್ನಲ್ಲಿ ಮರೆತು ಮನೆ ಮಾಡಿ ಹೃದಯದ ಮಂದಿರದೆ ದೇವಿ ಸ್ವಾಮಿ ಮನೆ ಮಾಡಿ ಮಂದಿರ ಹೃದಯದಲ್ಲೇ ಶ್ರೀಪತಿಗೆ ಅನುಗಾಲ ಆನಂದ ತಂದೆ ಶ್ರೀಪತಿಗೆ ಅನುಗಾಲ ಆನಂದ ತಂದೆ ನಾನೇ ಭಾಗ್ಯವಂತ ಎಂದು ನಾನೇ ಪುಣ್ಯವಂತ ಸ್ವಾಮಿ ಸದಾ ಕಾಲ ನಿಮ್ಮ ಪಾದ ಸೇವೆ ಮಾಡುತ್ತಾ ನಿಮ್ಮ ಸಾನ್ನಿಧ್ಯದಲ್ಲಿರುವ ನಾನಲ್ಲವೇ ಪ್ರಾಣೇಶ್ವರ ಭಾಗ್ಯಶಾಲಿ. ದೇವಿ ಸೌಭಾಗ್ಯ ಸಿರಿಯಾದ ನೀನೇನು ಸಾಮಾನ್ಯಳೆ ಆಹಾ ಸ್ವಾಮಿ ಜಗತ್ತಿನ ಮಾನವ ಕೋಟಿಗಳನ್ನು ಉದ್ಧಾರ ಮಾಡುವಂತ ಮಹಾಲಕ್ಷ್ಮಿಯೂ ನೀನಲ್ಲವೇ ಸ್ವಾಮಿ ಹಾಗಾದರೆ ಈ ಜಗತ್ತಿನ ಮುಂದೆ ನಿಮ್ಮ ಪರಿಪಾಲನೆ ಏನು ಎನ್ನುವುದನ್ನು ನಾನು ತಿಳಿದುಕೊಳ್ಳಬಹುದೇ ದೇವ? ದೇವಿ ಜಗತ್ತಿನ ಜೀವರಾಶಿಗಳಿಗೆ ಕಷ್ಟ ನಷ್ಟಗಳು ಬಂದಾಗ ಕರ್ತವ್ಯ ಪರಿಪಾಲನೆಯ ಜವಾಬ್ದಾರಿಯೂ ಇರುತ್ತದೆ. ಆದರೆ ಈಗ ಅಂತ ಕಷ್ಟಗಳು ನರರಿಗಾಗಲಿ ಮಾನವರಿಗಾಗಲಿ ಇಲ್ಲ, ಯಾವುದೂ ಇಲ್ಲ ದೇವಿ. ಸ್ವಾಮಿ ಹಾಗಾದರೆ ಆ ರಾಕ್ಷಸರಿಂದ ದೇವತೆಗಳಿಗೆ ಯಾವ ಭಯವೂ ಇಲ್ಲ ತಾನೆ? ಸದ್ಯದಲ್ಲಿ ದುಷ್ಟರ ಹಾವಳಿಯು ತಪ್ಪಿರುವುದು. ಇದೇನು? ಮುಂದೆ ಏನಾಗುವುದೆಂದು ನಿರ್ಣಯಿಸಲು ಸಾಧ್ಯವಿಲ್ಲ ದೇವಿ. ಇದೇನು ಪ್ರಾಣೇಶ್ವರ, ನನ್ನೊಡನೆ ಈ ಮರ್ಮದ ಮಾತುಗಳೇಕೆ? ಇದು ಮರ್ಮವಲ್ಲ ದೇವಿ, ಇದು ಮತ್ತೆ? ತ್ರಿಮೂರ್ತಿಗಳ ರಹಸ್ಯವಾದ ವಿಚಾರ. ಆಹಾ ಅದು ಆಗಿರಲಿ, ರಸಿಕತೆ ಭಾವ ಹೊಂದಿದ್ದ ನಿನ್ನ ಸೌಂದರ್ಯ ಸುಖವನ್ನು ನೀಡಿ ಸಂತೋಷಪಡಿಸಬಾರದೆ? ನಿಮ್ಮ ಸಂತೋಷವಲ್ಲದೆ ಮತ್ತೇನಿದೆ ಸ್ವಾಮಿ ನನಗೆ ಬೇರೆ ಭಾಗ್ಯ? ಸ್ವಾಮಿ ಬಾರೆ ಎಣ್ಣೆಯ ಸಿರಿಯೇ ದೇವೆ, ಬಾರೆ ಎಣ್ಣೆಯ ಸಿರಿಯೇ ಆನಂದದಿಂದಲೇ ನಲೆದಾಡುತ್ತಾರೆ
ದೇವಿ ಬಾ ಶಶಿ ಮೂಡಿದ ದೇವಿ ರವಿಚಾರಿದ ಬಾ ಶಶಿ ಮೂಡಿದ ತಂಗಾಳಿ ಬೀಸಿ ಬಂತು ಕಂದ. ಚೆಲ್ಲಾಡಿ ಹೋಯ್ತು ದುಂಬಿಯ ಅಂದ. ದೇವಿ ಆನಾಗ ಸಂತಿಗೆ ಬಾನುಡಿಯುವ ತಾಳಿ ಎತ್ತಿ ಹೊರಲಾಡುವ. ಆನಾಗ ಸಂತಿಗೆ ಬಾನುಡಿಯುವ ತಾಳಿ ಎತ್ತಿ ಹೊರಲಾಡುವ. ಈ ಚಂದ ಮಳೆಯಲ್ಲಿ ಮೈಮರೆಯುವ. ಈ ಚಂದ ಮಳೆಯಲ್ಲಿ ಮೈಮರೆಯುವ. ಬಾ ಸಂಗಾತಿಯೇ ಸಂಗಾತಿ ವೈಯಾರಿ ಬಾ ಹಾಡುವ. ರವಿಚಾರಿದ ಬಾ ಶಶಿ ಮೂಡಿದ ತಂಗಾಳಿ ಬಿಸಿ ಬಂತು ಕಂದ. ಚೆಲ್ಲಾಡಿ ಹೋಯ್ತು ದುಂಬಿಯ ಅಂದ. ಸ್ವಾಮಿ ಇಲ್ಲಿ ನೋಡಿ. ಗಿರಿಯೇರಿ ಗುಹೆಯಲ್ಲಿ ಒಂದಾಗುವ. ಮನದಲ್ಲಿ ಓಲಾಡಿ ತೇಲಾಡುವ. ಆನಾಗ ಸಂತಿಗೆ ಬಾನುಡಿಯುವ ತಾಳಿ ಎತ್ತಿ ಹೊರಲಾಡುವ. ಗಿರಿಯೇರಿ ಗುಹೆಯಲ್ಲಿ ಒಂದಾಗುವ. ಗಿರಿಯೇರಿ ಗುಹೆಯಲ್ಲಿ ಒಂದಾಗುವ. ഇരുളെല്ല ಹಾಡುವ ಸಂಗೀತವ. ರವಿಚಾರಿದ ಬಾ ಶಶಿ ಮೂಡಿದ ತಂಗಾಳಿ ಬೀಸಿ ಬಂತು ಕಂದ. ಚೆಲ್ಲಾಡಿ ಹೋಯ್ತು ದುಂಬಿಯ ಅಂದ. ಸ್ವಾಮಿ ದೇವಿ ಕಾಪಾಡು ಶ್ರೀ ಸತ್ಯನಾರಾಯಣ ವನ್ನದ ಶಯನ ಪಾವನ ಚರಣ ವನ್ನದ ಶಯನ ಪಾವನ ಚರಣ ನಮ್ಮಿಗೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ ನಾರಾಯಣ ಸತ್ಯನಾರಾಯಣ ನಾರಾಯಣ
ನಾವು ಸ್ವಾಮಿಯ ಸಂದರ್ಶನಾರ್ಥಿಗಳು, ನಮ್ಮನ್ನು ತಡೆಯಬೇಡಿ. ನಿಲ್ಲಿ, ಸ್ವಾಮಿಯ ದರ್ಶನಕ್ಕೆ ಇದು ಸಮಯವಲ್ಲ. ಸ್ವಾಮಿಯ ಸಂದರ್ಶನ ಯಾವಾಗಲೂ ಸಮಯವಿಲ್ಲ. ಅದು ಈಗಿಲ್ಲ. ಏಕಿಲ್ಲ? ಶ್ರೀ ಲಕ್ಷ್ಮೀ ನಾರಾಯಣರ ಅಂತರಂಗದ ವಿಲಾಸ ಸಮಯ. ಒಳಗೆ ಯಾರು ಹೋಗಕೂಡದು. ಇದು ನಮ್ಮ ಅಪ್ಪಣೆ. ಸ್ವಾಮಿಯ ದರ್ಶನಕ್ಕೆ ಯಾವಾಗಲೂ ಬರಬಹುದೆಂದು ನಮಗೆ ಅಪ್ಪಣೆಯಾಗಿದೆ. ಅಡ್ಡಿ ಮಾಡುವುದು ದೋಷವೋ? ನಿಮ್ಮನ್ನು ಒಳಗೆ ಬಿಡುವುದೇ ದೋಷವೋ? ಎಂತ ಅಸಂಬದ್ಧವಾದ ಮಾತುಗಳು. ನೀವು ಆಡುವುದೇ ಅಸಂಬದ್ಧ. ತ್ರಿನೇತ್ರ, ಚತುರ್ಮುಖ, ತ್ರಾಸಾಕ್ಷ ಇವರುಗಳು ಬಂದರೆ ಒಳಗೆ ಬಿಡುವುದಿಲ್ಲ. ನಿಮ್ಮಂತ ಬಡಜಾರಿಗಳು ಬಂದರೆ ಒಳಗೆ ಬಿಡುವುದೇ. ಸುಮ್ಮನೆ ಹೊರಟು ಹೋಗಿ. ಭಗವಂತನು ಐಶ್ವರ್ಯ, ಅಧಿಕಾರ, ಅಂತಸ್ತಿಗೆ ತಕ್ಕಂತೆ ಇರುವುದಿಲ್ಲ. ಆತನು ಎಲ್ಲರಿಗೂ ಬೇಕಾದವನು. ಆತನಿಗೆ ಎಲ್ಲರೂ ಬೇಕಾದವರು. ನಮ್ಮೊಡನೆ ಚರ್ಚೆ ಮಾಡಲು ಬಂದಿರುವಿರಾ? ಬಾಗಿಲು ಕಾಯಲು ನಿಂತಿರುವ ನಿಮ್ಮನ್ನ ಚರ್ಚೆ ಮಾಡಲು ಬಂದಿಲ್ಲ. ಸ್ವಾಮಿಯ ಸಂದರ್ಶನಕ್ಕೆ ನಮ್ಮನ್ನು ಬಿಡುವುದು ದೋಷವು. ಒಳಗು ಹೋಗುವ ವಿಷಯದಲ್ಲಿ ನಿಮ್ಮ ಪ್ರಯತ್ನವಂತೂ ಸಾಗದು. ಬಾಗಿಲು ಕಾಯಲು ನಿಂತಿರುವ ದ್ವಾರಪಾಲಕರಿಗೆ ಇಷ್ಟೊಂದು ಗರ್ವವೇ? ನಮ್ಮನ್ನು ತಡೆದದಲ್ಲದೆ ಮರ್ಯಾದೆ ಮೀರಿ ಮಾತನಾಡುತ್ತಿರುವಿರಾ? ಇವರಿಗೆ ಮರ್ಯಾದೆ ಬೇರೆ ಕೇಡು. ಸುಮ್ಮನೆ ಹೋಗಿವಿರೋ ಇಲ್ಲ ಕತ್ತಿಯ ಕೈಯಾಗಿ ತಳ್ಳಬೇಕು. ಎಲ್ಲಿ ತಳ್ಳಿ ನೋಡೋಣ. ವಿನಾಶ ಕಾಲಕ್ಕೆ ವಿಪರೀತ ಬುದ್ಧಿ. ನೀವು ಸ್ವಾಮಿಯ ಸನ್ನಿಧಿಯಲ್ಲಿ ಇರಲು ಅರ್ಹರಲ್ಲ. ನೀವು ಭೂತಳಕ್ಕೆ ಈಗ ತೊಲಗಿ ಹೋಗಿ. ಪ್ರಭು ಪ್ರಭು ನಾರಾಯಣ, ನಮ್ಮನ್ನು ಕಾಪಾಡು, ಕಾಪಾಡು. ಜನಾರ್ದನ, ಲಕ್ಷ್ಮೀರಮಣ, ನಮ್ಮನ್ನು ಧನ್ಯರಾದವು. ನಮ್ಮನ್ನು ಕಾಪಾಡು, ಕಾಪಾಡು. ದೇವಿದ್ರೆ ಮಂಗಳವಾಗಲಿ. ಪ್ರಭು ಪ್ರಭು ನಾರಾಯಣ, ನಮ್ಮನ್ನು ಕಾಪಾಡು ತಂದೆ, ಕಾಪಾಡು. ದೇವಿದರೆ ಏಕೆ, ಏನಾಯಿತು? ಸಕಲವನ್ನು ಅರಿತ ನಿಮಗೆ ತಿಳಿಯದಿರುವುದು ಏನಿದೆ ಪ್ರಭು? ಕೂಟಿದ ಸ್ಥಳವನ್ನೇ ಬೆಂಕಿಲೆ ಸೊಡವಂತೆ ಕೋಟಿದ ಸ್ಥಳವನ್ನೇ ಬೆಂಕಿಲೆ ಸೊಡವಂತೆ ನಿಮ್ಮಯ ಮನಸ್ಸನ್ನು ತೊಡುತ್ತೇವದ ನಿಮ್ಮಯ ಮನಸ್ಸನ್ನು ತೊಡುತ್ತೇವದ ಕೊಟ್ಟಿದ್ದ ಸ್ಥಳವನ್ನೇ ಬೆಂಕಿಲೆ ಸೊಡುವಂತೆ ನಾನು ನನ್ನದೆಂಬ ಅಹಂಕಾರಗಳೇ ನಾನು ನನ್ನದೆಂಬ ಅಹಂಕಾರಗಳೇ ಅವಿವೇಕ ತುಂಬಿದ ಮನದಲ್ಲೇ ಅವಿವೇಕ ತುಂಬಿದ ಮನದಲ್ಲೇ ಮುನಿಗಳ ನಿಂದಿಸಿ ನಿಮ್ಮನೆ ಮಾಡಿದರೆ ಮುನಿಗಳ ನಿಂದಿಸಿ ಮನೆ ಮಾಡಿದರೆ ಓಟದ ಸ್ಥಳವನ್ನೇ ಬೆಂಕಿಲೆ ಸೊಡುವಂತೆ ನಿಮ್ಮಯ ಮನಸ್ಸನ್ನು ತೊಡುತ್ತೇವದ ಓಟದ ಸ್ಥಳವನ್ನೇ ಬೆಂಕಿಲೆ ಸೊಡುವಂತೆ. ಜಯ ವಿಜಯರೇ, ಬೆಂಕಿಯ ಹುಟ್ಟಿದ ಸ್ಥಳವನ್ನೇ
ಸುಡುವಂತೆ ಮಾಡಿದ್ದೀರಿ. ಅಜ್ಞಾನ ಅಹಂಕಾರದಿಂದ ದೇಶ ಅಶ್ವೆಗಳಿಂದ ಪರಸ್ಪರ ಸಪ್ಪಿಸಿಕೊಂಡು ಆಮೆ ಮೊಸಳೆಗಳಾಗಿ ಹುಟ್ಟಿ ಅನೇಕ ಕಷ್ಟಗಳನ್ನು ಪಟ್ಟಿ ನನ್ನ ಸನ್ನಿಧಿಗೆ ಬಂದಿದ್ದೀರಿ. ಈಗ ಮೇಧಾವಿಗಳಾದ ಬ್ರಹ್ಮ ಮಾನಸ ಪುತ್ರರನ್ನೇ ಅಪಮಾನಗೊಳಿಸಿದಿರಿ. ಹೌದು ತಂದೆ, ನಮ್ಮದು ಮಹಾ ಅಪರಾಧವಾಯಿತು. ಯಾರೇ ಆಗಲಿ ಅಪರಾಧಕ್ಕೆ ತಕ್ಕ ಶಿಕ್ಷೆ ಆಗಲೇಬೇಕಲ್ಲವೇ? ಹೌದು ತಂದೆ. ಹೀಗೆ ಹೇಳಿ ಭೂಲೋಕದಲ್ಲಿ 7 ಜನ್ಮವನ್ನು ನನಗೆ ಮಿತ್ರರಾಗಿ 7 ಜನ್ಮವನ್ನು ಎತ್ತಿ ನನ್ನ ಸನ್ನಿಧಿಗೆ ಬಂದಿದ್ದೀರಿ. ಆದರೆ ಅಥವಾ ಶತ್ರುಗಳಾಗಿ 7 ಜನ್ಮವನ್ನು 3 ಜನ್ಮವನ್ನು ಎತ್ತಿ ನನ್ನ ಸನ್ನಿಧಿಗೆ ಬಂದಿದ್ದೀರಿ, ಬರುತ್ತೀರಿ. ಪ್ರಭು, ಅಷ್ಟು ಕಾಲ ನಿಮ್ಮ ಸನ್ನಿಧಿಯನ್ನು ಬಿಟ್ಟು ಇರಲಾರೆವು ಪ್ರಭು. ಶತ್ರುಗಳಾದರೂ ಚಿಂತೆ ಇಲ್ಲ, 3 ಜನ್ಮಗಳೇ ಸಾಕು. ತಥಾಸ್ತು. ಕನಕ ಸುಂದರ ಹರೆ ಮನದಲ್ಲಿ ನೀನೆ ಮನೆ ಮಾಡಿದೆ. ಕನಕ ಸುಂದರ ಹರೆ ಮನದಲ್ಲಿ ನೀನೆ ಮನೆ ಮಾಡಿದೆ. ಎನ್ನ ರಾಣಿ ಕಣ ಕಣದಲ್ಲೋ ಒಲ್ಲತ್ತು ಮುದ ನೀಡಿದೆ. ಕನಕ ಸುಂದರ ಹರೆ ಮನದಲ್ಲಿ ನೀನೆ ಮನೆ ಮಾಡಿದೆ. ಎನ್ನ ರಾಣಿ ಒಲವಿನ ವೇನಯ ಬೇಟುತ್ತ ಬಂದೆ. ಒಲವಿನ ವೇನಯ ಬೇಟುತ್ತ ಬಂದೆ. ಪ್ರಣಯದ ಕವಿತೆಯ ಹಾಡುತ್ತ ನಿಲ್ದೆ. ಪ್ರಣಯದ ಕವಿತೆಯ ಹಾಡುತ್ತ ನಿಲ್ದೆ. ಎಂದೆಂದು ನಿನ್ನ ಜೊತೆಯಾಗೆ ಇರುವ ಮನದಾಸೆ ತುಂಬಿದೆ. ಎಂದೆಂದು ನಿನ್ನ ಜೊತೆಯಾಗೆ ಇರುವ ಮನದಾಸೆ ತುಂಬಿದೆ. ಕನಕ ಸುಂದರ ಹರೆ ಮನದಲ್ಲಿ ನೀನೆ ಮನೆ ಮಾಡಿದೆ. ಎನ್ನ ರಾಣಿ ಕಣ ಕಣದಲ್ಲೋ ಒಲ್ಲತ್ತು ಮುದ ನೀಡಿದೆ. ಕನಕ ಸುಂದರ ಹರೆ ಮನದಲ್ಲಿ ನೀನೆ ಮನೆ ಮಾಡಿದೆ. ನೀನೆ ಮನೆ ಮಾಡಿದೆ. ನೀನೆ ಮನೆ ಮಾಡಿದೆ. ಒಲವಿನ ವೇಳೆಯ ಬೇಟುತ್ತ ಬಂದೆ. ಒಲವಿನ ವೇಳೆಯ ಬೇಟುತ್ತ ಬಂದೆ. ಪ್ರಣಯದ ಕವಿತೆಯ ಹಾಡುತ್ತ ನಿಲ್ದೆ. ಪ್ರಣಯದ ಕವಿತೆಯ
ಆಡುತ್ತ ನಿಂತೆ ಎಂದೆಂದು ನಿನ್ನ ಜೊತೆಯಾಗಿ ಇರುವ ಮನದಾಸೆ ತುಂಬಿದೆ. ಎಂದೆಂದು ನಿನ್ನ ಜೊತೆಯಾಗಿ ಇರುವ ಮನದಾಸೆ ತುಂಬಿದೆ. ಕನಕ ಸುಂದರೆ ಶ್ರೀಹರಿ ಮನದಲ್ಲಿ ನೀನೆ ಮನೆ ಮಾಡಿದೆ. ಎನ್ನ ರಾಣಿ ಕಣಕಣದಲ್ಲ ಒಲ್ಲದ ಮೊದಲಿದೆ. ದೇವಿ ಮೆಲ್ಲು ಸಿರೆ ಸದಿಗ ಜಗಲ್ ಜರ ಸನ್ನಿಧಿಗೆ ಏನಾಗಿದೆ ನೋಡೋಣ ನಡಿ. ಹಾಗೆ ಆಗಲಿ ಸ್ವಾಮಿ, ಮುಂದೇನಾಗುವುದೆಂದು ನೋಡೋಣ ನಡಿ. ಹಾಗೆ ಆಗಲಿ ಸ್ವಾಮಿ. ಭಕ್ತ ಬಾಂಧವ ದೇವಾದಿ ದೇವ ಭಕ್ತ ಬಾಂಧವ ಭಕ್ತ ಬಾಂಧವ ದೇವಾದಿ ದೇವ ಭಕ್ತ ಬಾಂಧವ ವಿಮಾನಗಳಲ್ಲಿ ನಾವು ಭೂಮಿಯಿಂದ ಭೂಮಿಗೆ ವಿಮಾನಗಳಲ್ಲಿ ನಾವು ಭೂಮಿಯಿಂದ ಭೂಮಿಗೆ ಸಮಾಚರಣವ ಎಂದಿಗೂ ಕಾಂಬೇವು ಭಕ್ತ ಬಾಂಧವ ದೇವಾದಿ ದೇವ ಭಕ್ತ ಬಾಂಧವ. ಗೆಳೆಯರ ಶಾಪ ವಿಮೋಚನೆ ಎಂಬ ನಾಟಕ ಇವತ್ತು ನಿಮ್ಮ ಗ್ರಾಮದಲ್ಲಿ ನಡೀತಾ ಇದೆ. ನನಗೆ ನಾಟಕ ಅಂದ್ರೆ ಅಪರೂಪ. ನಾವೆಲ್ಲ ಇದು 3ನೇ ನಾಟಕ ನಾನು ಅಧ್ಯಕ್ಷ ಆದ್ಮೇಲೆ 3ನೇ ನಾಟಕದಲ್ಲಿ ಭಾಗವಹಿಸ್ತಾ ಇದ್ದೀನಿ. ಮೊದಲನೇದು ಯಾವುದೋ ಒಂದು ಬಾಚಳ್ಳಿ ದೊಡ್ಡಿ, 2ನೇದು ಕೂತ್ಕನಹಳ್ಳಿ, 3ನೇದು ನಿಮ್ಮ ಸೋಮೇದಪ್ಪನಹಳ್ಳಿಲಿ. ಜನ ಬಹಳ ಉತ್ಸುಕವಾಗಿರೋದು ನೋಡಿದ್ರೆ ನಾಟಕ ಬಹಳ ಚೆನ್ನಾಗಿರ್ತದೆ ಅಂತ ನನ್ನ ಭಾವನೆ. ನಾನು ಕೂಡ ನೋಡೋಣ ಅಂತಾನೆ ಬಂದಿದ್ದೀನಿ. ನೀವೆಲ್ಲ ಭಾಗವಹಿಸಿರೋದು ಈ ನಾಟಕಕ್ಕೆ ಮತ್ತಷ್ಟು ಶಕ್ತಿ ತುಂಬದಂಗೆ, ನಾಟಕ ಆಡುವಂತ ಎಲ್ಲ ಕಲಾವಿದರುಗಳಿಗೂ ಒಂದು ಉತ್ತೇಜನ ಸಿಕ್ಕಿರೋ ರೀತಿ ಕಾಣಿಸ್ತಾ ಇದೆ. ನಾಟಕ ಇದೇ ರೀತಿ ಹಳ್ಳಿಗಳಲ್ಲಿ ಮುಂದುವರಿತಾ ಇರಲಿ ಅನ್ನೋದು ನನ್ನ ಆಸೆ ಆಗಿರ್ತದೆ. ಎಲ್ಲರಿಗೂ ವಂದನೆ ಮಾಡುತ್ತಾ ಈ ನಾಟಕ ಆಯೋಜಿಸಿರುವಂತ ಎಲ್ಲ ಸ್ನೇಹಿತರಿಗೆ ಅಭಿನಂದಿಸ್ತಾ ನನ್ನ 2 ಮಾತನ್ನ ಮುಗಿಸ್ತೀನಿ. ಶ್ರೀಯುತ ಎಸ್ ಪಿ ಲೋಕೇಶ್ ಅವರು, ಪೊಲೀಸ್ ಇಲಾಖೆ ಸೋಮೇದಪ್ಪನಹಳ್ಳಿ, ಪೊಲೀಸ್ ಇಲಾಖೆ ಆದಂತ ಸೋಮೇದಪ್ಪನಹಳ್ಳಿ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ಎಲ್ಲ ಗಣ್ಯಾದಿ ವ್ಯಕ್ತಿಗಳಿಗೆ ಕೃತಜ್ಞತೆಗಳನ್ನು ತಿಳಿಸುತ್ತಾ
ಒಡಗೂಡಿ ಕುಮಾರನಿಗೆ ಹದಾರು ಸಮರ ಬಲರ ಬೆರವೆ ಜಗದೇ ದರಯೋಳ್ ಬಲರ ಬಲರ ಸಾಹಸದಿಂದ ಬಲರ ಬೆರವೆ ಜಗದೇ ಬಲರ ಬಲರ ಸಾಹಸದಿಂದ ಬಲರ ಬೆರವೆ ಜಗದೇ ತೀರ ದೂರದಳು ಫಲ್ಗುಣನೆನಿತೆ ತೀರ ದೂರದಳು ಫಲ್ಗುಣನೆನಿತೆ ಸಾರದರಿತ ಸಾಮ್ರಾಜ್ಯದ ತಿರಿಯ ಸಾರದರಿತ ಸಾಮ್ರಾಜ್ಯದ ತಿರಿಯ ವಿರುದ್ಧವು ಧರೆಯಲಿ ಸುಖದಲ್ಲಿ ಬಾಳುವೆ ವಿರುದ್ಧವು ಧರೆಯಲಿ ಸುಖದಲ್ಲಿ ಬಾಳುವೆ ಫಲರ ಮೆರವೆ ಜಗದೇ ಕರೆಯೋಳ್ ಫಲರ ಬಲರ ಸಾಹಸದಿಂದ ಫಲರ ಮೆರವೆ ಜಗದೇ ಭೀಷ್ಮ ದ್ರೋಣ ಕುಲುಪಿತ ಕರ್ಣ ಭೀಷ್ಮ ದ್ರೋಣ ಕುಲುಪಿತ ಕರ್ಮ ದುಶ್ಯಾಸನದ ಕುರಿಯರ ಬೆಂಬಲ ಎನಗಿರ ದುಶ್ಯಾಸನದ ಕುರಿಯರ ಬೆಂಬಲ ಎನಗಿರ ತಲೆಯ ನಾಳುವ ಪರಿಪರಿಯಿಂದಲೇ ತಲೆಯ ನಾಳುವ ಪರಿಪರಿಯಿಂದಲೇ ಮೆರೆಯುತ್ತಲೇ ಸುಖಿಸುತ್ತಲೇ ಮೆರೆಯುತ್ತಲೇ ಸುಖಿಸುತ್ತಲೇ ಬಲರ ಮೆರವೆ ಜಗದೇ ದರೆಯೋಳ್ ಬಲರ ಬಲರ ಬಹು ಸಾಹಸದಿಂದ ಬಲರ ಮೆರವೆ ಜಗದೇ ಸಾರಿ ಬೆಬುಗಳ ಪರಕ್ರಮ ತೋರಿ ಸಾರಿ ಬೆಬುಗಳ ಪರಕ್ರಮ ತೋರಿ ಹಠ ಮಾರಿ ಹರಿಗಳ ಚಿರಗಳ ಧರೆಯೊಳ ಉರುಳಿಪೆ ಹರಿಗಳ ಚಿರಗಳ ಧರೆಯೊಳ ಉರುಳಿಪೆ ಬಲರ ಮೆರವೆ ಜಗದೇ ದರೆಯೋಳ್ ಬಲರ ಬಲರ ಬಹು ಸಾಹಸದಿಂದ ಬಲರ ಮೆರವೆ ಜಗದೇ ಬಲರ ಮೆರವೆ ಜಗದೇ ಬಲರ ಮೆರವೆ ಜಗದೇ ಪ್ರಿಯದಿಂ ಒಂದು ಚತುರ್ಮುಖಂ ಪರಸುಖಂ ಮಕ್ಕಳಪ್ಪೆಮ್ಮರಾಸೈಸಿರ್ಕುಂ ಪ್ರಿಯದೇ ಒಂದು ಚತುರ್ಮುಖಂ ಪರಸುಖಂ ಮಕ್ಕಳಪ್ಪೆಮ್ಮರಾಸೈಸಿರ್ಕುಂ ಗಣದೈತ್ಯದಾನವಗಣಂ ಪ್ರಖ್ಯಾತದಿಂಬನ್ವಯಂ ಮಯದೇ ನಿರ್ಮಿತಮಪ್ಪ ಈ ಸಾಲಿದ ಪುರತ್ ಸಾಮ್ರಾಜ್ಯ ರಾಜನಾನಾಗಿರ್ತೊಡ ಬಯಸಿರ್ಪೇ ಭುಜ ಸಂಧಿ ಬಂದಿತೋ ಜಯ ಶ್ರೀ ಗೋತ್ರಮಂ ಚೈತ್ರಮಾ ಸಹೋದರ ಹೋಗದ ಯಾರ್ ಎಂತರಿಸಮನಿಲ್ವರು ಈ ಭುವನ ಭೀಕರ ಪ್ರಚಂಡನೆದುರು ಅವನ ಎಂತರಿಸಮನಿಲ್ವರು ಯಾರು ಎಂತರಿಸಮನಿಲ್ವರು ಈ ಭುವನ ಭೀಕರ ಪ್ರಚಂಡನೆದುರು ಅವನ ಎಂತರಿಸಮನಿಲ್ವರು ಸಹೋದರ
ದೇವಾದಿ ದೇವತೆಗಳೆಲ್ಲ ಆಜ್ಞೆಗೆ ಗಡಗಡ ನಡುಗುತ್ತಿರಲು ದೇವಾದಿ ದೇವತೆಗಳೆಲ್ಲ ಆಜ್ಞೆಗೆ ಗಡಗಡ ನಡುಗುತ್ತಿರಲು ಕುಲಘಾತಕ ಹೇಳಿ ಹರಿಯನು ಕುಲಘಾತುಕ ಹೇಳಿ ಹರಿಯನು ಮೆಟ್ಟುತ್ತ ಗರ್ವದಿ ಮೆರೆಯುವೆ ನಾನು ಮೆಟ್ಟುತ್ತ ಗರ್ವದಿ ಮೆರೆಯುವೆ ನಾನು ಯಾರ್ ಎನ್ಸರಿಸಬನಿಲ್ವರು ಏ ಭುವನ ಭೀಕರ ಪ್ರಚಂಡನದುರು ಅವನಾರ್ ಎನ್ಸರಿಸಬನಿಲ್ವರು ಎನಸರಿಸಮನಿಲ್ವರು ಎನಸರಿಸಮನಿಲ್ವರು ಸಹೋದರ ನರ್ತಕಿರನ್ನು ಬರು ಮಾಡಿ ದಾನವೇಂದ್ರ ನಾನೇಗೆ ಬಣ್ಣಿಸಲಿ ನಿನ್ನ ಲಕ್ಷಣ
Takadimi, takajanu, takadimi, takajanu, takadimi, takajanu, dom dom dom. Takadimi, takajanu, takadimi, takajanu, takadimi, takajanu, dom dom dom. Takadimi, takajanu, dom dom dom. Takadimi, takajanu, dom dom dom. Takadimi, takajanu, dimi takajanu, takadimi takajanu, dimi takajanu, taddi takajanu dom, tadiginaku taddi takajanu dom, tadiginaku taddi takajanu dom, tadiginaku tarigirda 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 takadi. Taddi takajanu dom, tadiginaku taddi takajanu dom, tadiginaku taddi takajanu dom, tadiginaku tarigirda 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 takadi. Takadimi takajanu, dimi takajanu, takadimi takajanu, tarigirda. Takadimi takajanu, dimi takajanu, takadimi takajanu, tarigirda. Takadimi takajanu, dimi takajanu, takadimi takajanu, dimi takajanu, tajum, takajum, takitajum, tadiginaku, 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 tajum, takajum, takitajum, tadiginaku, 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 tajum. Tadiginaku, takajum, tadiginaku, takitajum, tadiginaku. ನಿನ್ನ ಪರಾಕ್ರಮಕ್ಕೆ ಎಡೆ ಇಲ್ಲ, ನಿನ್ನ ಹಣ ನಿನ್ನ ಪರಾಕ್ರಮಕ್ಕೆ ಎಡೆ ಇಲ್ಲ, ನಿನ್ನ ಶಕ್ತಿಗೆ ಕೊನೆ ಇಲ್ಲ, ನಿನ್ನ ವೈಭವಕ್ಕೆ ಸರಿಸಾಟಿ ಇಲ್ಲ. ಎಷ್ಟಿದ್ದರೂ ನನ್ನ ಮನಸ್ಸಿಗೆ ತೃಪ್ತಿ ಇಲ್ಲ. ಏಕೆ ಸಹೋದರ, ಏಕೆ? ಸಪ್ತ ಸಾಗರಗಳು ನಿನ್ನ ಪಾದದಡಿಯಲ್ಲಿರಬೇಕು, ಲೋಕವು ಸತ್ತು ಬಿದ್ದಿರಬೇಕು. ಹೌದೌದು, ಸತ್ತು ಬಿದ್ದಿರಬೇಕು. 3 ಲೋಕಗಳು ನಿನ್ನ ಮುಷ್ಟಿಯಲ್ಲಿರಬೇಕು. ಹೌದೌದು, ನಮ್ಮ ಮುಷ್ಟಿಯಲ್ಲಿರಬೇಕು. ಅಷ್ಟ ದಿಕ್ಪಾಲಕರು ನಮ್ಮ ಅರಮನೆಯ ದ್ವಾರಪಾಲಕರಾಗಿರಬೇಕು. ಅಷ್ಟ ದಿಕ್ಪಾಲಕರು ನಮ್ಮ ಅರಮನೆಯ ದ್ವಾರಪಾಲಕರಾಗಿರಬೇಕು. ಕಲ್ಪ ವೃಕ್ಷದಡಿಯಲ್ಲಿ ಕಾಮಧೇನುವಿನ ಕಡೆ ಕಾಲು ಚಾಚಿ ಮಲಗಿರುವಾಗ ಇದನ್ನು ನೋಡಿ ಆ ಸತಿಪತಿಯು ಹೆದರಿ ಪೂಜಿಸಬೇಕು. ಹೆದರಿ ಪೂಜಿಸಬೇಕು. ಅಟ್ಟಹಾಸದಲ್ಲಿ ಮೆರೆಯುತ್ತಿರುವವರ ದಿಟ್ಟತನದಲ್ಲಿ ಮೆಟ್ಟಿ ನಿಲ್ಲುವೆ. ಅಟ್ಟಹಾಸದಲ್ಲಿ ಮೆರೆಯುತ್ತಿರುವವರ ದಿಟ್ಟತನದಲ್ಲಿ ಮೆಟ್ಟಿ ನಿಲ್ಲುವೆ. ಪುರಹರಿಯನ್ನು ಹರಿಕುಲವನ್ನು ಧ್ವಂಸ ಮಾಡಲು ಬಂದಿರುವೆ. ಸಹೋದರ, ಪುರಹರಿಯನ್ನು ಹರಿಕುಲವನ್ನು ಧ್ವಂಸ ಮಾಡಲು ಬಂದಿರುವೆ. ಅಟ್ಟಹಾಸದಲ್ಲಿ ಮೆರೆಯುತ್ತಿರುವವರ ದಿಟ್ಟತನದಲ್ಲಿ ಭೇಟಿ ನಿಲ್ಲುವೆ. ಹೊಕ್ಕೊತ್ತಿರುವ ರೋಷಾಗ್ನಿಗೆ ಆ ನರಹರಿಯೋ ನಿಲ್ಲುವನೇ. ಹೊಕ್ಕೊತ್ತಿರುವ ರೋಷಾಗ್ನಿಗೆ ಆ ನರಹರಿಯೋ ನಿಲ್ಲುವನೇ. ಶಿರವನ್ನು ಕಳೆದು ತಲಗಿಟ ನಾನು, ಶಿರವನ್ನು ಕಳೆದು ತಲಗಿಟ ನಾನು, ಚೂರನಂತೆ ನಾ ಮೆರೆಯುವನೆ, ಚೂರನಂತೆ ನಾ ಮೆರೆಯುವನೆ. ಅಟ್ಟಹಾಸದಲ್ಲಿ ಮೆರೆಯುತ್ತಿರುವ ದೊಡ್ಡತನದಲ್ಲಿ ಮೆಟ್ಟಿ ನಿಲ್ಲುವೆ, ಮೆಟ್ಟಿ ನಿಲ್ಲುವೆ, ಮೆಟ್ಟಿ ನಿಲ್ಲುವೆ, ಮೆಟ್ಟಿ ನಿಲ್ಲುವೆ. ಅಣ್ಣ, ನನ್ನ ಪರಾಕ್ರಮದ ಮೇಲೆ ನಿನಗೆ ಸಂಖ್ಯೆ. ಅಪ್ಪಣೆ ಕೊಡು,
ನನ್ನ ಪ್ರಾಣವನ್ನಾದರೂ ಕೊಟ್ಟು ಈ ಕಾರ್ಯವನ್ನು ಸಾಧಿಸಿ ಬರುವೆ. ಬೇಡ ಸಹೋದರ, ಬೇಡ. ನಿನ್ನ ಪ್ರಾಣಕ್ಕಿಂತ ನನಗಾವುದು ಹೆಚ್ಚಲ್ಲ. ನೀನೊಬ್ಬ ನನ್ನ ಜೊತೆಗಿದ್ದರೆ 3 ಲೋಕಗಳು ಇದ್ದ ಹಾಗೆ. ಕಡಿದು ನೆತ್ತರವನ್ನು ಕುಡಿದು ತಣವ ಮಾಡುವೆನ. ಆ ಹರಿಯು ಹೆದುರಾದೊಡೆ, ಹರಿಯು ಹೆದುರಾದೊಡೆ, ತನ ಸೆಳವಂ ಗಡಿದು ನೆತ್ತರವನ್ನು ಕುಡಿಯುವೆನ. ಸಹೋದರ, ನನ್ನ ಪರಾಕ್ರಮದಲ್ಲಿ ನಿನಗೆ ಸಿಂಗಿ, ದೃಷ್ಟಿಯಲ್ಲಿರುವ ಆ ಶಕ್ತಿ ಎದುರಾದರೂ ಹುಟ್ಟರಗಿಸುವ ದಿಟ್ಟತನ ನನ್ನಲ್ಲಿದೆ. ಅದನ್ನು ನಾನು ಬಲ್ಲೆ ಸಹೋದರ. ಹೊಗ್ಗಾದರೆ ಪ್ರಳಯ ರುದ್ರನನ್ನೇ ನಡಗಿಸಿ ಮೃತ್ಯುದೇವತೆಗೆ ಮೃತ್ಯು ಆಗಿ ವಿಜೃಂಭಿಸಬಲ್ಲ ಹಿರಣ್ಯಾಕ್ಷ. ಹೊಕ್ಕುತ್ತಿರುವ ಉತ್ಸಾಹವನ್ನು ತಡೆಯಬೇಡ ಅಣ್ಣ. ಕದನಸ್ತಕ್ಕಾಗಿ ಕಾಯ್ತಿರುವ ಈ ನನ್ನ ಕೈಗಳನ್ನು ಕಟ್ಟಿ ಹಾಕಬೇಡ. ನನಗೆ ಅಪ್ಪಣೆ ಕೊಡಣ್ಣ. ನಾನು ಈಗಲೇ ಹೋಗಿ ಆ ಕಾರ್ಯವನ್ನು ಜಯಿಸಿ ಬರುವೆ. ಹೋಗಿ ಬಾ ಸಹೋದರ, ಹೋಗಿ ಬಾ. ದಿಗ್ವಿಜಯ ಸಾಲಿಯಾಗಿ ಹಿಂದಿರುಗು ಬಾ. ಪಡ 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 ಕಡಿಯುವೆರಣ್ಣದೊಳ್ಳು, ಪಡ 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 ಕಡಿಯುವೆರಣ್ಣದೊಳ್ಳು. ಎಲ್ಲಿಂದ ಪಡೆದು நாம் ಕಡಿದು ಸಾಸದೆ, ಎಲ್ಲಿಂದ ಪಡೆದು நாம் ಕಡಿದು ಸಾಸದೆ. ಹಣದ ಹೋಗಿ ನಮ್ಮ ಸಡಗರದಿಂದ, ಒಣದ ಹೋಗಿ ನಮ್ಮ ಸಡಗರದಿಂದ ಪಡ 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 ಕಡಿಯುವೆರಣ್ಣದೊಳ್ಳು. ಪಡ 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 ಕಡಿಯುವೆರಣ್ಣದೊಳ್ಳು. ಹಿಡಿದ ಪೋರಿನ ಸಾರಿದು ಸಾಸದೆ, ಎಲ್ಲಿಂದ ಪಡೆದು நாம் ಕಡಿದು ಸಾಸದೆ. ಒಣದ ಹೋಗಿ ನಮ್ಮ ಸಡಗರದಿಂದ ಪಡ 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 ಕಡಿಯುವೆರಣ್ಣದೊಳ್ಳು, ಪಡ ಕಡಿಯುವೆರಣ್ಣದೊಳ್ಳು. ಕಮಲಾ ರಮಣ ನಾರಾಯಣ, ಕಮಲಾ ರಮಣ ನಾರಾಯಣ, ಕಮಲ ನಯನ ಕಮಲವದನ. ನಾರಾಯಣ ನಾರಾಯಣ. ಲೋಕದ ನಾಟಕಕ್ಕೆ ನೀ ಸೂತ್ರಧಾರಿ, ನಿನ್ನ ಗುಣಗಾನ ಮಾಡುವ ನಾ ಪಾತ್ರಧಾರಿ. ನಾ ಬರಿಯ ವೀಣೆ ವೈಣಿಕನು ನೀನೇ, ನೀ ನುಡಿಸಿದಂತೆ ಹಾಡುವೆನು ನಾನು. ನಾರಾಯಣ ನಾರಾಯಣ. ಮುನಿಗಳ ಮನದಲ್ಲಿ ಮನೆ ಮಾಡಿ ನಿಜ ಭಗುತರ ಹೃದಯದಿ ನಲಿದಾಡಿ. ನಾರಾಯಣ ನಾರಾಯಣ. ಮುನಿಗಳ ಮನದಲ್ಲಿ ಮನೆ ಮಾಡಿ ನಿಜ ಭಗುತರ ಹೃದಯದಿ ನಲಿದಾಡಿ. ಕರೆದರೆ ಬರುವ ಅಭಯವ ಕೊಡುವ
ಬಲ್ಲವನು ನೀ. ನಾರಾಯಣ ನಾರಾಯಣ. ಗರ್ವದಿ ಮದಿಸಿದ ದಾನವರು ಮದ ಎರುತ್ತ ಮೆರೆಯುತ್ತ ಗರ್ಜಿಸಲು. ನಾರಾಯಣ ನಾರಾಯಣ. ಗರ್ವದಿ ಮದಿಸಿದ ದಾನವರು ಮದ ಎರುತ್ತ ಮೆರೆಯುತ್ತ ಗರ್ಜಿಸಲು. ದುರುಳರ ಹಳಿಸಿ ಜಯವನ್ನು ಗಳಿಸಿ. ನಾರಾಯಣ. ದುರುಳರ ಹಳಿಸಿ ಜಯವನ್ನು ಗಳಿಸಿ ಕಾಪಾಡುವ ಕರುಣಾಳು ನೀ. ಕಾಪಾಡುವ ಕರುಣಾಳು ನೀ. ಕಮಲ ನಯನ ಕಮಲ ವದನ ಕಮಲ ರಮಣ ನಾರಾಯಣ. ಕಮಲ ರಮಣ ನಾರಾಯಣ. ಕಮಲ ನಯನ ಕಮಲ ವದನ ನಾರಾಯಣ ನಾರಾಯಣ. ಓ ಯಾರದು? ಏನು ನಮ್ಮ ಪರಿಚಯವು ನಿಮಗಿಲ್ಲವೋ? ಓಹೋ ಹಿರಣ್ಯಾಕ್ಷ. ನಾರಾಯಣ ನಾರಾಯಣ. ನೀನು ಇಷ್ಟೊಂದು ಆತುರದಿಂದ ಹೋಗುತ್ತಿದ್ದರೆ ಹೇಗಪ್ಪ ತಿಳಿಯುವುದು? ಅದಿರಲಿ, ಎಲ್ಲಿಗೆ ಪಯಣ? ವೈಕುಂಠಕ್ಕೆ ಬರುತ್ತೀರೋ? ಏಕೆ? ಆ ಹರಿಯನ್ನು ಸಿಗುವುದು ಹಾಕುವುದಕ್ಕೆ. ಅದನ್ನು ನೀವು ನಿಮ್ಮ ಕಣ್ಣಾರ ನೋಡಿ ಸಂತೋಷ ಪಡುವಿರಿ. ಬರುತ್ತೀರೋ? ನಾರಾಯಣ ನಾರಾಯಣ. ಹಿರಣ್ಯಾಕ್ಷ, ನಿನಗೇಕಪ್ಪ ಬಂತು ಇಂತಹ ದುರ್ಬುದ್ಧಿ? ಏನಂದ್ರೆ? ಮತ್ತಿನ್ನೇನಯ್ಯ, ಇಂತಹ ಲೋಕ ಕಲ್ಯಾಣ ಕೆಲಸಕ್ಕೆ ಹೊರಟಿರುವಾಗ ನಮ್ಮಂತವರ ಸಲಹೆಯನ್ನು ಕೇಳಕೂಡದೆ ಏನು? ದುರ್ಬುದ್ಧಿಯಲ್ಲವೇ? ಏನು ನಿಮ್ಮ ಸಲಹೆ? ಆ ಶ್ರೀಪತಿ ಮಹಾಮಾಯಾವಿ. ನಾರಾಯಣ ನಾರಾಯಣ. ಆ ಶ್ರೀಪತಿಯು ಮಹಾಮಾಯಾವಿ. ನಾವು ದಾನವರು. ಅವನು ಆದಿದೇವ ಕಣಯ್ಯ. ನಾವು ಆತನನ್ನು ಹಂತದೇವನನ್ನಾಗಿ ಮಾಡೋದಕ್ಕೆ ಬಂದಿರುವುದು. ಅವನು ಅಚ್ಯುತ. ಈ ಗರೆಯಿಂದ ಅಪ್ಪಳಿಸಿದರೆ ಅವನು ಚ್ಯುತ. ಹಿರಣ್ಯಾಕ್ಷ, ದೊಡ್ಡವರ ಮಾತನ್ನು ಕೇಳಿದರೆ ಕ್ಷೇಮ. ಯಾವನ ದೊಡ್ಡವನು? ನಾರಾಯಣ ನಾರಾಯಣ. ನಾನೇ ದೊಡ್ಡವನು. ಏನಂದ್ರೆ? ವಯಸ್ಸಿನಲ್ಲಿ ಮಾತ್ರ, ಶಕ್ತಿಯಲ್ಲಿ ನೀನೇ. ಆಗ ಹೇಳು. ನೋಡು ಹಿರಣ್ಯಾಕ್ಷ, ಎದುರಾಳಿಯು ಆಕ್ರೋಶದಿಂದ ಎದುರಾದಾಗಲೇ ಯುದ್ಧಕ್ಕೆ ಸೊಗಸು. ಶ್ರೇಷ್ಠ ಸೈನ್ಯನಾಗಿ ಮಲಗಿರುವ ಆ ವಿಷ್ಣುವಿನಲ್ಲಿ ಕೋಪವೇ ಇಲ್ಲವೇ? ಆದರೆ ಆ ವಿಷ್ಣುವಿಗೆ ಕೋಪ ಬರಲು ಏನು ಮಾಡುವುದು? ನಾರಾಯಣ ನಾರಾಯಣ. ಹಾಗೆ ಬಾ ದಾರಿಗೆ. ಮಹಾವೀರ, ನಿನಗೆ ಅತ್ಯಂತ ಪ್ರಿಯರಾದವರು ಯಾರು? ನೀವೇ. ಸಂತೋಷ ಸಂತೋಷ. ನನ್ನನ್ನು ಬಿಟ್ಟರೆ ನನ್ನ ತಾಯಿ. ನಿನ್ನ ತಾಯಿಯನ್ನು ಬಿಟ್ಟರೆ ನನ್ನ ತಂದೆ. ನಿನ್ನ ತಂದೆಯನ್ನು ಬಿಟ್ಟರೆ ನನ್ನ ಅಣ್ಣ. ನಿನ್ನ ಅಣ್ಣನನ್ನು ಬಿಟ್ಟರೆ ನನ್ನ ಹೆಂಡತಿ. ಒಂದು ವೇಳೆ ನಿನ್ನ ಹೆಂಡತಿಯನ್ನು ಯಾರಾದರೂ ಕೆಣಕಿದರೆ ಅಪ್ಪಳಿಸಿ ಬಿಡುತ್ತೇನೆ. ಯಾರೂ ಇಲ್ಲವಯ್ಯ, ಮತ್ಯಾರೂ ಇಲ್ಲವಯ್ಯ. ಒಂದು ವೇಳೆ ನಿನ್ನ ಹೆಂಡತಿಯನ್ನು ಕೆಣಕಿದರೆ ಎಂದು ಹೇಳಿದನಷ್ಟೇ, ಯಾರೂ ಕೆಣಕಲಿಲ್ಲ. ನೋಡಿದೆಯಾ ನೋಡಿದೆಯಾ, ಎಷ್ಟು ಆಕ್ರೋಶ ಬಂತು ನಿನಗೆ, ನೋಡಿದೆಯಾ? ಈಗ ನಾನು ಹೇಳುವುದು, ಆ ವಿಷ್ಣುವಿನ ಪತ್ನಿಯನ್ನು ಕೆಣಕಿದರೆ ಅವನಿಗೂ ನಿನ್ನ ಹಾಗೆ ರೋಷಾವೇಶ ಬಂದು, ಆಹಾ ನಿಮ್ಮಿಬ್ಬರ ಕಾಳಗ ಎಂತಹ ಸೊಗಸು, ಎಂತಹ ಸೊಗಸು. ನಾರಾಯಣ ನಾರಾಯಣ. ನಾರದರೆ ಆ ಬ್ರಹ್ಮಚಾರಿಯಾದರೂ ನೀವು ಎಷ್ಟು ವಿಷಯಗಳನ್ನು ತಿಳಿದುಕೊಂಡಿದ್ದೀರಿ.
ಕೌಸಯ್ಯ, ಯೋಚಿಸಬೇಡವೇ? ಆ ನಾರಾಯಣನ ಪತ್ನಿಯು ಒಬ್ಬಳು ವಕ್ಷಸ್ಥಳದಲ್ಲಿದ್ದಾಳೆ, ಅದು ಪ್ರಯೋಜನವಿಲ್ಲ. ಮತ್ತೊಬ್ಬಳು ಭೂದೇವಿ, ಅಲ್ಲಿ ನೋಡು, ಅಲ್ಲಿದ್ದಾಳೆ ನೋಡು ಭೂದೇವಿ. ಭೂದೇವಿ ಈ ಪಾಪಿಯು ನನ್ನನ್ನು ಬೆನ್ನಟ್ಟಿ ಬರುತ್ತಿರುವನು. ಬೇಗ ಬಂದು ನನ್ನನ್ನು ಕಾಪಾಡಬಾರದೆ ಸ್ವಾಮಿ, ನನ್ನನ್ನು ಕಾಪಾಡಬಾರದೆ. ಭೂದೇವಿ, ನೀನು ಹೇಳ ಭೂದೇವಿ. ಆಡು ಆಡು. ಆಕಾಶವನ್ನಡುಗಲಿ ಆಕಾಶವನ್ನಡುಗಲಿ, ಈ ಭೂಮಿಯ ಬಾಯಿ ಬಿಡಲಿ, ನಿನ್ನ ಬಿಡನು ಭೂದೇವಿಯ. ಆ ಹರಿಯ ಹೆದುರಾದರು, ಆ ಹರಿಯ ಹೆದುರಾದಡೆ, ಆ ಚೆಲವಂಕಡಿದು ನೆತ್ತರನ್ನು ಕೊಡಿದು ಪತಾಳಕ್ಕೆ ನಾ ಏರಿಸುವೆನ. ಶ್ರೀಹರಿ, ಬೇಗ ಬಂದು ನನ್ನನ್ನು ಕಾಪಾಡಬಾರದೆ ದೇವ, ಬೇಗ ಬಂದು ನನ್ನನ್ನು ಕಾಪಾಡಬಾರದೆ. ಮೊರೆ ಕೇಳಿ, ಮೊರೆ ಕೇಳಿ ದಯಬಾರದೆ ಓ ದೇವ, ಮೊರೆ ಕೇಳಿ ದಯಬಾರದೆ, ಮೊರೆ ಕೇಳಿ ದಯಬಾರದೆ. ಬೇಗ ಬಂದು ಈ ಪಾಪಿಯನ್ನು ನನ್ನನ್ನು ಕಾಪಾಡಬಾರದೆ ದೇವ. ಅಯ್ಯೋ ದೇವ. ತಂದೆಯು ನೀನೇ, ತಾಯಿಯು ಎಲ್ಲಿಗೆ ಹೋಗುತ್ತಿರೋ ನೀನು? ತಾಯಿಯು ಬಂಧು ಬಳಗವು ನೀನೇ ತಾನೆ, ಮೊರೆ ಕೇಳಿ ದಯಬಾರದೆ, ಮೊರೆ ಕೇಳಿ ದಯಬಾರದೆ, ಮೊರೆ ಕೇಳಿ ದಯಬಾರದೆ. ಶ್ರೀಹರಿ, ಬೇಗ ಬಂದು ನನ್ನನ್ನು ಕಾಪಾಡು ದೇವ, ನನ್ನನ್ನು ಕಾಪಾಡು. ಈ ಪಾಪಿಯಿಂದ ನನ್ನನ್ನು ರಕ್ಷಿಸು ಸ್ವಾಮಿ, ನನ್ನನ್ನು ರಕ್ಷಿಸು. ನಾರಾಯಣ ಮಾತು ಮಾತಾಯ್ತಾಣ. ನೀನೇನು ಆ ನಾರಾಯಣ ನಿಜ ರೂಪವನ್ನು ಮರೆಸಿಕೊಂಡು ಅಂದಿಯಾಗಿ ಬಂದಿರುವೆ. ಛೈ, ಹೇಳಿ ನಿನಗೆ ನಾಚಿಕೆ ಇಲ್ಲವೇ? ನೆಲ ಯುದ್ಧಕ್ಕೆ ಹೊಟ್ಟೆಗೆ ಏಕೆ ಚಚ್ಚಿ ಹೊರಟೆ ಹೋದೆಯಲ್ಲೋ? ನಿನ್ನನ್ನಾಗಲಿ ನಿನ್ನನ್ನಾಗಲಿ ಈ ತಾಯು ಹೇಗೆ ತಾನೇ ಜೀವಿಸೋಳು ಕಂದ, ಹೇಗೆ ತಾನೇ ಜೀವಿಸೋಳು? ಸಮಾಧಾನ ತಂದಿಕೋ ಅಮ್ಮ, ಸಮಾಧಾನ ತಂದಿಕೋ. ನೀನಾರು ಕಶ್ಯಪ ಋಷಿಗಳ ಧರ್ಮಪತ್ನಿ, ಧರ್ಮಶಾಸ್ತ್ರಗಳನ್ನು ತಿಳಿದವಳು, ಲೋಕದ ವಿಚಾರಗಳನ್ನು ಹರಿತವಳು. ನೀನೀಗೆ ದುಃಖಿಸುವುದೇ?
ಸಾವು ದೇಹಕ್ಕೆ ವಿನಃ ಆತ್ಮಕ್ಕಲ್ಲ. ಹುಟ್ಟಿದವರು ಸಾಯಲೇಬೇಕೆಂಬ ವಿಧಿ ನಿಯಮವು ನಿನಗೆ ತಿಳಿಯದೆ ತಾಯೇ? ನನ್ನ ತಮ್ಮ ಸಾಮಾನ್ಯನಲ್ಲ. ಅವನನ್ನು ಎದುರಿಸುವ ವೀರರು ಚತುರ್ದಶ ಭುವನಾದಿಗಳಲ್ಲಿ ಯಾರು ಇಲ್ಲವೆಂಬುದನ್ನು ಹರಿತು ಆ ಹರಿಯು ಕೇವಲ ಒಂದು ಹಂದಿಯ ವೇಷಧಾರೆಯಾಗಿ ಬರಬೇಕಾಯಿತು. ಅಂತ ಮಹಾವೀರನ ತಾಯಿಯಾಗಿ ನೀನೀಗೆ ದಿಕ್ಕೆಟ್ಟವಳಂತೆ ಹೇಳುವುದೇ? ನನ್ನನ್ನು ನೋಡು, ಸಹೋದರನ ಸ್ವರ್ಗಾರೋಹಣದಿಂದ ಅದೆಷ್ಟು ಆನಂದ ಪಡುತ್ತಿದ್ದೇನೆಂದು. ಆನಂದ ಆನಂದ ಮಹದಾನಂದ, ಸಹೋದರನ ಸ್ವರ್ಗಾರೋಹಣದಿಂದ ಮಹದಾನಂದ. ಸಹೋದರ ಹಿರಣ್ಯಾಕ್ಷ, ಅದಾವ ವಿಷಗಳಿಗೆಯಲ್ಲಿ ನನ್ನ ಪ್ರಾಣವನ್ನಾದರೂ ಕೊಟ್ಟು ನಿನಗೆ ದಿಗ್ವಿಜಯ ಸಾಧಿಸಿ ತಂದು ಕೊಡುತ್ತೇನೆಂದ್ರಿಯೋ? ವಿಶ್ವದ ಹದಾವ ಶಕ್ತಿ ಹೆದರಾದರೂ ದಿಟ್ಟತನದಿಂದ ಹುಟ್ಟಡಗಿಸುತ್ತೇನೆಂದೆಯೋ ಎಂದು ನಿನ್ನನ್ನು ಕೇವಲ ಕೇವಲ ಒಂದು ಹಂದಿಯು ಕೊಂದಿತೆಂದರೆ ಸ್ವಾಮಿ, ಏ ಹರಿ, ಸ್ವಾಮಿ, ದಯಮಾಡಿ ದಯಮಾಡಿ ದುಡುಕಬೇಡಿ. ನಿಮಗೇನಾದರೂ ಹೆಚ್ಚು ಕಮ್ಮಿ ಆದರೆ ನನ್ನ ಗತಿಯೇನು? ಇನ್ನು ಕಣ್ಣ ಬಿಡದ ಈ ಕಂದನ ಗತಿಯೇನು? ದಯಮಾಡಿ ನನ್ನ ಮಾತನ್ನು ಕೇಳಿ. ನನ್ನನ್ನು ತಡೆಯಬೇಡ ಕಯಾದು, ನನ್ನನ್ನು ತಡೆಯಬೇಡ. ನನ್ನ ದುಃಖ ನಿನಗೆ ತಿಳಿಯದು. ನನ್ನ ಎತ್ತ ತಾಯಿಯ ವೇದನೆ ನಿನಗೆ ಅರ್ಥವಾಗುವುದು. ದಾನವ ಕುಲ ವೈರಿಯಾದ ಆ ಹರಿಯನ್ನು ಕೊಲ್ಲದೆ ನನಗೆ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ. ಸ್ವಾಮಿ, ಈಗ ತಾನೇ ಒಬ್ಬ ಮಗನನ್ನು ಕಳೆದುಕೊಂಡು ಅತ್ತೆಯವರು ದುಃಖಿತರಾಗಿರುವರು. ನಿಮಗೇನಾದರೂ ಹೆಚ್ಚು ಕಮ್ಮಿ ಆದರೆ ಅವರು ಸಹಿಸಿಕೊಳ್ಳುವರೆ? ನನ್ನ ಮಾತನ್ನು ಕೇಳಿ ದಯಮಾಡಿ. ನನಗೋಸ್ಕರವಾಗಿ, ನನ್ನ ಮಗುವಿಗೋಸ್ಕರವಾದರೂ ನೀವು ಶಾಂತರಾಗಿದೇವಾ? ಆ ಹರಿಯು ಸಾಮಾನ್ಯನಲ್ಲ, ಅವನು ಲೋಕೋದ್ಧಾರನು. ದಯಮಾಡಿ ನನ್ನ ಮಾತನ್ನು ಕೇಳಿ. ಅವನನ್ನು ಎದುರಿಸಿ ಬದುಕಿದವರಿಲ್ಲ, ನಮ್ಮನ್ನು ಕೆಳಗೆ ಬದುಕಿದವರು ಯಾರು ಇಲ್ಲ. ರಕ್ತ ಕುದಿಯುತ್ತಿದೆ, ಆಕ್ರೋಶ ಹುಕ್ಕುತ್ತಿದೆ, ಸೇಡಿನ ಜ್ವಾಲೆಯು ದೇಹವನ್ನೆಲ್ಲ ವ್ಯಾಪಿಸಿರುವಾಗ ಏನಲ್ಲ. ನನ್ನ ತಾತ ಚತುರ್ಮುಖರ ಬೃಂದರು, ನಾನು ಕೇಳುವವನಲ್ಲ. ಸ್ವಾಮಿ, ನನ್ನ ಸ್ಥಿತಿಯನ್ನು ನೋಡಿ ನನಗೆ ನೀವಲ್ಲದೆ ಮತ್ತಾರು ಗತಿ. ದಯಮಾಡಿ ನನ್ನ ಮಾತನ್ನು ಕೇಳಿ. ಇದು ನಿಮಗೆ ಕಾಲನ್ನು ಬಿಡುತ್ತೆ. ಏಡಿ ಎಂಡೆ, ನಾನಾರು ಕಶ್ಯಪ ಬ್ರಹ್ಮನ ಮಗ. ಓಂಕಾರ ಮಾತ್ರದಿಂದಲೇ ಲೋಕಗಳನ್ನು ತಲ್ಲಣಿಸಿಕೊಳ್ಳಬಲ್ಲ ಈ ಹಿರಣ್ಯಕಶಿಪನ ಹೆಂಡತಿಯಾಗಿ ಈ ರೀತಿ ಕಣ್ಣೀರು ಹಾಕಲು ನಿನಗೆ ನಾಚಿಕೆ ಆಗುವುದಿಲ್ಲವೇ? ಏನೇ ಹೇಳಿ ನಿಮ್ಮ ಮಾತನ್ನು ನಾನು ಕೇಳುವಂತಿಲ್ಲ. ದಯಮಾಡಿ ನಾನು ನಿಮ್ಮನ್ನು ಕಳಿಸುವಂತೂ ಇಲ್ಲ. ದಯಮಾಡಿ ನನ್ನ ಮಾತನ್ನು ಕೇಳಿಸುವ. ಬಿಡು ಕಯಾದು, ಬಿಡು. ಹಿರಣ್ಯ, ಏನಿದು? ಗುರುಗಳೇ, ನೀವಾದರೂ ಹೇಳಿ. ಇವರು ನನ್ನ ಮಾತನ್ನು ಕೇಳುವಂತೆ ತೋರುತ್ತಿಲ್ಲ. ಅವಳ ಮಾತು ನಿಜ ಹಿರಣ್ಯ. ಕೇವಲ ಆವೇಶಕ್ಕೆ ಬಲಿಯಾಗಿ ವಿವೇಚನ ಶಕ್ತಿಯನ್ನು ಕಳೆದುಕೊಂಡೇ ಹಿರಣ್ಯಾಕ್ಷ ಸತ್ತಿದ್ದು. ಅಂದರೆ ನಮ್ಮ ಬಾಹುಬಲದ ಮೇಲೆ ನಿಮಗೆ ನಂಬಿಕೆ ಇಲ್ಲ? ಉಪಯೋಗವಿಲ್ಲ. ಏನೆಂದರೆ ಬಾಹುಬಲವಾಗಲಿ ಆಯುಧಗಳಾಗಲಿ ಆಪತ್ಕಾಲದಲ್ಲಿ ರಕ್ಷಿಸುವುದಿಲ್ಲ. ಮೊದಲು ತಪಸ್ಸನ್ನು ಮಾಡು, ಆ ದೇವರನ್ನು ಮೆಚ್ಚಿಸು. ಲೋಕಗಳೇ ಬೆರಗಾಗುವಂತೆ ರಾಜ್ಯಭಾರ ಮಾಡು. ಯಶವಂತನಾಗು ಕಂದ. ಧನ್ಯೋಸ್ಮಿ ದೇವ, ಧನ್ಯೋಸ್ಮಿ. ಬರ್ತೇವೆ ಸಮಗಾನ ಪ್ರಿಯೇ ಶಿವೇ ಕಾಳಿಕಾಂಬ ಕಮಲೇಶ್ವರಿ
ಜನನಿ ತ್ರಿಪುರ ಸುಂದರಿ ಅಭಯವ ನೀಡಿನಗೆ ಅಮಿತ ಪ್ರದಾತೆ ಅಭಯವ ನೀಡಿನಗೆ ಅಮಿತ ಪ್ರದಾತೆ ಭಗನ ಪ್ರಿಯೆ ಶಿವೆ ಕಾಳಿಕಾಂಬಗಮ ಈಶ್ವರಿ ಕಾಳಿಕಾಂಬಗನ ಪ್ರಿಯೆ ಪ್ರಿಯೆ ಶಿವೆ ತಾಯಿ ಜಗದೀಶ್ವರಿ, ತಪಸ್ಸಿಗೆ ಹೋಗಿರುವ ನನ್ನ ಪತಿಯಿಗೆ ಯಾವವು ಅಮಂಗಳವು ಬಾರದಂತೆ ಕಾಪಾಡು ತಾಯಿ, ಕಾಪಾಡು. ಸನ್ನು ತಾಂಗಳೇ ತಾಯೇ ಸರ್ವತಯ ಸನ್ನು ತಾಂಗಳೇ ತಾಯಿ ಸರ್ವತಯ ಉನ್ನತಿ ಮಾರ್ಗದಿ ನಡೆಸಮ್ಮ ಸನ್ನು ತಾಂಗಳೇ ತಾಯಿ ಸರ್ವತಯ ಉನ್ನತಿ ಮಾರ್ಗದಿ ನಡೆಸಮ್ಮ ಆತನ ಧದಳು ಅಮ್ಮ ಅಮ್ಮ ಆತನದದೊಳು ಬೇಡುವೆ ತಾಯೇ ಆತನದದೊಳು ಬೇಡುವೆ ತಾಯೇ ಹಲವು ಎನ್ನ ಜಗನ್ಮಾತೆ ಸಲಹು ಎನ್ನ ಜಗನ್ಮಾತೆ ಕಾಮಗನ ಪ್ರಿಯೆ ಶಿವೆ ಕಾಳಿಕಾಂಬಗಮ ಈಶ್ವರಿ ಕಾಮಗನ ಪ್ರಿಯೆ ಪ್ರಿಯೆ ಶಿವೆ ಕಹ್ಯಾದು ಯಾರು ನೀವು? ದೇವೇಂದ್ರ ಇಲ್ಲಿ ಆಶ್ಚರ್ಯವೇ ಕಹ್ಯಾದು. ಏಕಾಗ್ರತೆಯಲ್ಲಿರುವ ನನಗೆ ನನ್ನ ಪತಿಯು ಇಲ್ಲದ ಸಮಯದಲ್ಲಿ ಇಲ್ಲಿಗೆ ಏಕೆ ಬಂದಿರುವಿರಿ? ಅದನ್ನರಿತೇ ಇಲ್ಲಿಗೆ ಬಂದಿರುವುದು. ಏಕೆ? ಕಹ್ಯಾದು ಸುರಾಸುರರ ಸ್ನೇಹ ವಿಶ್ವಾಸ ಎಂಥದು ಎಂದು ನಿನಗೆ ತಿಳಿದಿಲ್ಲವೇ? ನಿಂದ ಪತಿ ನಮ್ಮ ನಾಶಕ್ಕಾಗಿ ತಪೋನಿರುತ್ತನಾಗಿದ್ದಾನೆ ಅಲ್ಲಿ. ಅವನ ವಂಶವೃಕ್ಷವು ಬೆಳೀತಿದೆ ಇಲ್ಲಿ. ಈ ರಾಕ್ಷಸ ಸಂಹಾರವನ್ನು ಸಂಹರಿಸಲೆಂದು ಬಂದಿರುವೆನು. ಅಯ್ಯೋ ಅಯ್ಯೋ ಶಿವ ಶಿವ, ದೇವತೆಗಳ ಮಾತಿನಲ್ಲಿ ಇಂಥ ಮಾತು ಬರಬಹುದೇ? ಇನ್ನು ಕಣ್ಣು ಬಿಡದ ನನ್ನ ಕಂದನ ಮೇಲೆ ನಿಮಗೇಕೆ ಇಷ್ಟೊಂದು ಕೌರ್ಯ? ಈಗ ಮಾಡಿಲ್ಲ, ಮುಂದೆ ಮಾಡಿತ್ತೇನೋ ಎಂದ ಭಯವಿರುವುದು. ಅಯ್ಯೋ ದೇವೇಂದ್ರ, ನನ್ನ ಪತಿಯಾಗಲಿ ನನ್ನ ಮಗನಾಗಲಿ ದೇವಲೋಕದ ಕಡೆಗೆ ತಿರುಗಿ ನೋಡದಂತೆ ನಾನು ನೋಡಿಕೊಳ್ಳುತ್ತೇನೆ. ದಯಮಾಡಿ ದಯಮಾಡಿ ನನ್ನ ಮಗುವನ್ನು ಬಿಟ್ಟು ಬಿಡು. ಸಾಧ್ಯವಿಲ್ಲ ಕಹ್ಯಾದು. ಈ ನಿನ್ನ ಕಂದನಿಂದ ನಮಗೆ ಕೇಡು ಸಮೀಪ ಬರುತ್ತಿರುವುದು. ಆದ್ದರಿಂದ ಈ ನಿನ್ನ ಕಂದನನ್ನು ಸಂಹರಿಸಲೆಂದು ಬಂದಿರುವೆನು. ಅಯ್ಯೋ ಅಯ್ಯೋ ದೇವೇಂದ್ರ, ಇದೋ ನಿನ್ನಲ್ಲಿ ಸೆರೆಗೊಂಡಿ ಬೇಡಿಕೊಳ್ಳುವೆನು. ಕೃಪೆ ಮಾಡಿ ನನ್ನ ಮಗುವನ್ನು ಉಳಿಸು. ನನ್ನ ವಂಶದ ಜ್ಯೋತಿಯನ್ನು ಆರಿಸಬೇಡ. ಇದೋ ಬೇಡಿಕೊಳ್ಳುವೆನು. ಶತ್ರು ಶೇಷ ನಿಶೇಷವಾಗೋ ತನಕ ಸುಮ್ಮನೆ ಬಿಡುವುದಿಲ್ಲ ಕಹ್ಯಾದು.
ನಾರಾಯಣ. ಅದ್ಭುತ ದೇವೇಂದ್ರ, ಅದ್ಭುತ. ನಿನಗೆ ಪೌರುಷ ಇರುವುದು ಸಾರ್ಥಕವಾಯಿತು. ನೀನು ವಜ್ರಾಯುಧ ಹಿಡಿದಿದ್ದು ಸಾರ್ಥಕವಾಯಿತು. ಏಕೆ ಪೂಜ್ಯರೇ, ಏನಾಯಿತು? ದೇವೇಂದ್ರ, ಸುರಪತಿಯಾಗಿರುವ ನೀನು ಅಸುರಪತಿಯಾಗಲು ಸಿದ್ಧತೆಯನ್ನು ನಡೆಸುತ್ತಿರುವಾಗ ನಾನೇಕೆ ಬೇಡವೆನ್ನಲಿ? ಎತ್ತು ನಿನ್ನ ವಜ್ರಾಯುಧ, ಒಂಟಿ ಹೆಣ್ಣಿನ ಮೇಲೆ ನಡೆದು ಹೋಗಲಿ ನಿನ್ನ ದಿಗ್ವಿಜಯ. ಪೂಜ್ಯರೇ, ನಿಮಗೆ ಇದು ತಿಳಿಯದು. ಈ ದಾನವರು ನಮ್ಮ ನಾಶಕ್ಕಾಗಿ ಮೆರೆಯುತ್ತಿರುವರು. ಈಕೆ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ಕಂದನು ನಾಳೆ ದೊಡ್ಡವನಾದ ಮೇಲೆ ನಮ್ಮನ್ನು ನಾಶ ಮಾಡುವನೆಂದು ಖಂಡಿತ. ನಾರಾಯಣ ನಾರಾಯಣ. ದೇವೇಂದ್ರ, ನಿನ್ನ ಅಜ್ಞಾನಕ್ಕೆ ನಾನು ಏನೆಂದು ಹೇಳಲಿ? ಈಕೆ ಪತಿವ್ರತೆಯಾದ ಈಕೆಯ ಕುಮಾರ ನಾಳೆ ದೈವ ಕುಲವನ್ನೇ ಉದ್ಧರಿಸುವ ಮಹಾನು ಪುರುಷ, ಪರಮ ಪೂಜ್ಯರೇ, ಪರಮ ಭಾಗ್ಯವಂತ. ಹೌದು, ಸತ್ಯ ದೇವೇಂದ್ರ. ದೇವೇಂದ್ರ, ಈಗ ನೀನು ಇಲ್ಲಿಂದ ಕಣ್ಮರೆಯಾಗು. ನೀನು ಮಾಡಿರೋ ಪಾಪಕ್ಕೆ ಪ್ರಾಯಶ್ಚಿತ್ತವನ್ನು ಹುಡುಕು. ಆಗಬಹುದು ಪೂಜ್ಯರೇ. ಅಮ್ಮ, ಕಯಾದು ಮಗಳೇ, ಏನಾಯ್ತು ಮಗಳೇ? ಪೂಜ್ಯರೇ, ಏನಾಯ್ತು? ಪೂಜ್ಯರೇ, ಆ ದೇವೇಂದ್ರನು ಇಂಥ ದುಷ್ಕೃತ್ಯಕ್ಕೆ ಕೈ ಹಾಕಿದನೆ. ಇನ್ನು ಕಣ್ಬಿಡದ ಆಸುಕಂದ ಏನು ಅಪರಾಧ ಮಾಡಿತು? ಈ ದೇವತೆಗಳಿಗೆಲ್ಲ ನನ್ನ ಮಕ್ಕಳ ಮೇಲೆ ಏಕಿಷ್ಟೊಂದು ದ್ವೇಷ, ಅಸೂಯೆ ಪೂಜ್ಯರೇ? ದ್ವೇಷವಲ್ಲ ತಾಯಿ, ಭೀತಿ. ದೇವಾನು ದೇವತೆಗಳಿಗೆ ನಿನ್ನ ಮಕ್ಕಳಿಂದ ಎಲ್ಲಿ ತೊಂದರೆಯಾಗುವುದೆಂಬ ಭಯ. ಹಾಗಾದರೆ ಇವಳನ್ನು ಇಲ್ಲಿ ಬಿಡುವುದು ಉಚಿತವಲ್ಲ. ನಾನು ನನ್ನ ಆಶ್ರಮಕ್ಕೆ ಕರೆದುಕೊಂಡು ಹೋಗಲೇ? ಬೇಡ ತಾಯಿ, ಬೇಡ, ಸದ್ಯಕ್ಕೆ ಬೇಡ. ನಮ್ಮ ಆಶ್ರಮದಲ್ಲೇ ಇರುವುದೇ ಕ್ಷೇಮ. ದ್ವೇಷ ಮಾಶ್ಚರ್ಯಗಳ ಸೋಂಕಿಲ್ಲದೆ ಸದಾ ಕಾಲ ನಾಮ ಸಂಕೀರ್ತನೆಗಳಿಂದ ಕೂಡಿರುವ ಆ ಸ್ಥಳವು ನಿಮ್ಮ ಮೊಮ್ಮಗನ ಜನ್ಮಕ್ಕೆ ರಹಸ್ಯ ಹಾಗೂ ಮಂಗಳಕರವಾದದ್ದು ತಾಯಿ. ನಿಮ್ಮಿಂದ ನಾನು ಕೃತಾರ್ಥಳಾದೆನು ಪೂಜ್ಯರೇ. ಅಷ್ಟು ದೊಡ್ಡ ಮಾತೇಕೆ ತಾಯಿ? ನಾವೆಲ್ಲ ಅವನ ಸೇವಕರು. ಅವನ ಸಂಕಲ್ಪದಂತೆ ಎಲ್ಲವೂ ನಡೆಯುವುದು. ಶುಭಮಸ್ತು ತಾಯಿ, ಒಳ್ಳೆಯದಾಗಲಿ. ಜನನ ಮರಣಗಳ ಚಕ್ರದಿಂದ ಹೊರಬಂದು ಪರಮಾತ್ಮನಲ್ಲಿ ಐಕ್ಯವಾಗಿರಬೇಕೆಂದು ಬಯಸುವ ಜೀವ ಮೊದಲು ಪ್ರಾಪಂಚಿಕ ಸುಖಗಳನ್ನು ಕಸದಂತೆ ಕಾಣಬೇಕು. ನಾನು, ನನ್ನವರು, ನನ್ನದು ಎಂಬ ವ್ಯಾಮೋಹವನ್ನೂ ಬಿಡಬೇಕು. ಮೋಕ್ಷ ಸಾಧನೆ ಮೊದಲು ಗುರಿಯನ್ನಾಗಿ ಇಟ್ಟುಕೊಳ್ಳಬೇಕು. ಪರಮಾತ್ಮನಲ್ಲಿ ಅನವರತ ಭಕ್ತಿಯನ್ನು ಇಟ್ಟುಕೊಳ್ಳಬೇಕು. ಸದಾ ಕಾಲ ಆತನ ನಾಮಸ್ಮರಣೆಯನ್ನು ಆನಂದದಿಂದ ಮಾಡುತ್ತಿರಬೇಕು ತಾಯಿ. ಕಯಾದು ಮುಂದುವರಿಸಿ ಪೂಜ್ಯರೇ. ನಾರಾಯಣ ನಾರಾಯಣ. ಹೇಳುವೆನು ಮಗು. ಅಮ್ಮ ನಿದ್ರಿಸುತ್ತಿದ್ದಾಳೆ, ನಾನು ಕೇಳುತ್ತಿದ್ದೇನೆ. ಹೇಳುವೆನು ಮಗು. ನಾರಾಯಣ ನಾರಾಯಣ. ಶ್ರೀ ಹರಿ ಶ್ರೀ ಹರಿ ನಾರಾಯಣ ನಾರಾಯಣ. ಹರಿಯುವ ನದಿಯು ಹರುಷದಲ್ಲಿ ತನ್ನ ಶ್ರುತಿಯನ್ನು ಸೇರಿಸಿ ಹಾಡುತ್ತಿದೆ.
ಪ್ರೇಮದಿ ಕರೆದರೆ ಬಾ ಎಂದು ಎಲ್ಲಿದ್ದರೂ ಅವನು ಹಾಲಿಸುವ ಪ್ರೇಮದಿ ಕರೆದರೆ ಬಾ ಎಂದು ಎಲ್ಲಿದ್ದರೂ ಅವನು ಹಾಲಿಸುವ ಅಮ್ಮನ ಕೂಗಿಗೆ ಹೋಗೊಡುವ ಹಸುಗಂಧನ ಹಾಗೆ ಬಳಿ ಬರುವ ಅಮ್ಮನ ಕೂಗಿಗೆ ಹೋಗೊಡುವ ಹಸುಗಂಧನ ಹಾಗೆ ಬಳಿ ಬರುವ ನಿಜ ಭಕ್ತಿಗೆ ಅವನು ಸೋಲುವುದು ತನ್ನ ಭಕ್ತರ ಮೇಲೆ ಕಾಡುವುದು ನಿಜ ಭಕ್ತಿಗೆ ಅವನು ಸೋಲುವುದು ತನ್ನ ಭಕ್ತರನ್ನೇ ಕಾಪಾಡುವುದು ಹರಿಯರಿ ಎನ್ನುತ್ತ ನೀ ಹಾಡು ಹರಿನಾಮದ ವೈನಯ ನೀನು ನಾರಾಯಣ ನಾರಾಯಣ ಬಣ್ಣಿಸಲಾಗದ ಆನಂದ ನೀ ಕಾಣಿಗೆ ಆದ ಬಣ್ಣಿಸಲಾಗದ ಆನಂದ ನೀ ಕಾಣಿಗೆ ಆದ ಹರಿ ಹರಿ ಎನ್ನುತ್ತ ನೀ ಹಾಡು ಹರಿನಾಮದ ವೈನಯ ಹರಿ ಹರಿನಾಮದ ವೈನಯ ನಾರಾಯಣ ನಾರಾಯಣ ದೇವಾ ಓಂ ಬ್ರಹ್ಮದೇವಾ ಓಂ ಬ್ರಹ್ಮದೇವಾ ಓಂ ಬ್ರಹ್ಮದೇವಾ ಓಂ ಬ್ರಹ್ಮದೇವಾ ಬ್ರಹ್ಮದೇವಾ ಓಂ ಬ್ರಹ್ಮದೇವಾ ನಿನ್ನ ತಪಸ್ಸಿಗೆ ಮೆಚ್ಚಿದೆ ಕಣ್ತೆರೆದು ನೋಡು ಬ್ರಹ್ಮದೇವ ಭಕ್ತಪರಾಧಿನ ಎಂದು ಈ ನಿನ್ನ ಮೊಮ್ಮಗನ ಮೇಲೆ ದಯೆ ಬಂತೆ ಧನ್ಯನಾದೆ ಧನ್ಯನಾದೆ ಸರಸಿಜೋದ್ಭವ ಸರಸಿಜಾಸನ ಸರಸ್ವತಿಯ ಪ್ರಿಯಕರನೆ ಬ್ರಹ್ಮನೇ ಮರಣೆ ಮೋತ್ರದಲ್ಲಿ ಬಂದು ಕಲಹುವ ಅಂತವಾಹರನೇ ಪರಮ ಕರುಣಾಮೂರ್ತಿ ನಿನ್ನೀ ಚರಣ ಕಮಲದಲ್ಲಿ ಶಿರವನಿಡುತ್ತನೆ ಪರಮ ಕರುಣಾಮೂರ್ತಿ ನಿನ್ನೀ ಚರಣ ಕಮಲದಲ್ಲಿ ಶಿರವನಿಡುತ್ತನೆ ವರವನೊಂದನು ನ ಬೇಡುವೆನು ವರವನೊಂದನು ನ ಬೇಡುವೆನು ಕೃಪೆ ಮಾಡಿ ಅರಸನ್ನ ಓ ಬ್ರಹ್ಮದೇವಾ ಓ ಬ್ರಹ್ಮದೇವಾ ಓ ಬ್ರಹ್ಮದೇವಾ ಹಿರಣ್ಯ ನಿನ್ನ ಅಪೇಕ್ಷೆ ಏನು ನನ್ನ ಅಪೇಕ್ಷೆ ಆಕಾಶದಲ್ಲಾಗಲಿ ಭೂಮಿಯಲ್ಲಾಗಲಿ ಹಗಲಲ್ಲಾಗಲಿ ರಾತ್ರಿಯಲ್ಲಾಗಲಿ ಕ್ರಿಮಿಕೀಟ ಸರ್ಪಗಳಿಂದಾಗಲಿ ಪಶು ಪಕ್ಷಿ ಮೃಗಾದಿಗಳಿಂದಾಗಲಿ ಸುರ ನರ ಯಕ್ಷ ಗರುಡ ಗಂಧರ್ವ ಕಿಂಪುರುಷರಾದಿಯಿಂದಾಗಲಿ
ನೀನು ಸೃಷ್ಟಿಸಿರುವ ಯಾವುದೇ ಜೀವರಾಶಿಯಿಂದಾಗಲಿ ನನಗೆ ಮರಣ ಬಾರದಂತೆ ಅನುಗ್ರಹಿಸು ದೇವ. ತಥಾಸ್ತು. ಧನ್ಯನಾದೆ, ಧನ್ಯನಾದೆ. ಇನ್ನು ನನಗೆ ಸಮಾನಾರು ನನ್ನ ಪರಾಕ್ರಮಗೆ ಸುರಿಸೋಟಿಯಾಗಿ ನಿಲ್ಲಬಲ್ಲ ವೀರನು ಧೀರನು ಏ ತ್ರಿಭುವನದಲ್ಲಿ ಅವನವನಿರುವನು. ಎಲ್ಲೆಲ್ಲವೋ ಹರಿ, ಅಂದು ನನ್ನ ತಮ್ಮನನ್ನು ಕೊಂದು ನನ್ನ ಎತ್ತ ತೋಯ ಮಡಲಿಗೆ ಕಿಚ್ಚನಿಟ್ಟ ಪಾತಕಿ ಎಂದು ನೀನು ನನ್ನಿಂದ ತಪ್ಪಿಸಿಕೊಳ್ಳಲಾರೆ. ಕ್ಷಣದಲ್ಲಿ ನಿನ್ನನು ಎಲ್ಲಿ ಹೋದರೇನು ನಿನ್ನ ಉಳಿಸನು ತೋನವೆನ್ನೋದ ನನ್ನ ಕೆಳಗಿದ ಮಧೋನ್ನತ ದುರುಳ ದುಷ್ಟ ದೂತದೆ ಸಿಗಿಬಂತಣದಲ್ಲಿ ನಿನ್ನನು ಹಾಲ ಕಡಲ ಕಡಲಿ ಕುಡಿಯುತ್ತ ಶೇಷ ನೋಡಲ ಬಗೆದು ಬಿಸಿದ ಆ ಚಕ್ರ ಕಡಿದು ಸಿಗಿದು ಎಸೆದ ಆ ನಿಂದಗದ ಪುಡಿ ಪುಡಿ ಮಾಡಿ ಆ ಹಾಲ ಕಡಲ ಕಡಲಿ ಕುಡಿಯುತ್ತ ಆ ಶೇಷ ನೋಡಲ ಬಗೆದು ಬಿಸಿಡುತ್ತ ಆ ಚಕ್ರ ಕಡಿದು ಸಿಗಿದು ಮುರಿದು ಎಸೆದ ಆ ನಿಂದಗದ ಪುಡಿ ಪುಡಿ ಮಾಡಿ ಬ್ರಹ್ಮನು ಬೆವರುತ್ತಿರೆ ಶಿವನು ಹೆದರುತ್ತಿರೆ ನರರು ನಡುಗುತ್ತಿರೆ ಓಡುತ್ತಿರೆ ಕಣ್ಣಲ್ಲಿ ರೋಸದ ಬೆಂಕಿಯ ಚಲಿ ಫಲ ಫಲ ನಾನೀಗ ಸಿಗಿಬಂ ಕ್ಷಣದಲ್ಲಿ ನಿನ್ನ ನಾವು ಎಲ್ಲಿ ಹೋದರೆ ನಿನ್ನ ಉಳಿಸಲು ಅವನವೆಂದು ನಾದ ನನ್ನ ಕೆಳಗಿಡ ಮಧೋನ್ನತ ದುರುಳ ದುಷ್ಟ ದೂತದೆ ಸಿಗಿಬಂ ಕ್ಷಣದಲ್ಲಿ ನಿನ್ನ ನಾವು ಹೆದರಿ ನಡುಗಿರೆ ಅವ್ರ ಓಡ ಭಯದಿ ಬೆದರಿ ಚೆಲ್ಲುರೆ ಈ ಭೂಮಿ ಹಳುದ ಶರಣ ಚೆಲ್ಲುತ್ತಿರೆ ದೇವೇಂದ್ರನಿಗೆ ಸೀಳಿ ಹೆದರಿ ನಡುಗಿರೆ ಈ ಭೂಮಿ ಹಳುದ ಶರಣು ಚೆಲ್ಲುತ್ತಿರೆ ದೇವೇಂದ್ರನಿಗೆ ಸೀಳಿ ಸ್ವರ್ಗ ನರಕಗಳು ಎಲ್ಲ ಲೋಕಗಳು ನನ್ನ ಪಾದದಡಿಯಲ್ಲಿ ಶರಣು ಎನ್ನುತ್ತಿರೆ ಹೆದರಿಸಿ ನಿಲ್ಲುವ ವೀರನು ಯಾರು ಬಿಡು ಬಿಡು ನಾನೀಗ ಸಿಗಿಬಂ ಕ್ಷಣದಲ್ಲಿ ನಿನ್ನ ಎಲ್ಲಿ ಹೋದರೆ ನಿನ್ನ ಉಳಿಸಲು ಲೋನವೆಲ್ಲ ನಾದ ನನ್ನ ಕೆಳಗಿದ ಮಧೋನ್ನತ ದುರುಳ ದುಷ್ಟ ದೂತನೆ ಸಿಗಿಬಂ ಕ್ಷಣದಲ್ಲಿ ನಿನ್ನ ಶಯನ ನಾರಾಯಣ ಕಮಲ ನಯನ ಕಮಲ ಕಮಲಾರಮಣ. ವಿವೇಕಿ ಯಾವನವನು ನಾನಿಲ್ಲಿರುವುದನ್ನು ತಿಳಿಯದೆ ಅವನನ್ನು ವೈರ್ಯ ನಾಮಸ್ಮರಣೆ ಮಾಡುತ್ತಿರುವನು. ಶಂಕರ ಕಮಲ ನಯನ ಕಮಲ ಎಲ್ಲಿ ಮತ್ತೊಮ್ಮೆ ಹೇಳು. ಶಂಕರ ಮನೋಹರ ಶಂಕರ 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 ದೈತ್ಯ ಮನೋಹರ ಶಿವಶಂಕರ. ಏ ನಾರದ, ನಮ್ಮ ಆರ್ಭಟವನ್ನು ನೋಡಿ ಕೇಳಿ ಬೆದರಿ ಬೆಂಡಾಗಿ ಅದರ ಹಲ್ಲಾಡಿ ಹೋದ. ಏ ನಾರದರೇ, ಇನ್ನು ಮುಂದೆ ಲೋಕ ಲೋಕಗಳಲ್ಲೂ ನಮ್ಮ ನಾಮವನ್ನೇ ಪ್ರಚಾರ ಮಾಡಬೇಕು. ಅಪ್ಪಣೆ. ನಮ್ಮನ್ನೇ ಪೂಜಿಸಬೇಕು. ಗೊತ್ತಾಯಿತು. ನಮ್ಮನ್ನೇ ಧ್ವನಿಸಬೇಕು. ಅಲ್ಲಿಗೆ ಕಥೆಯು ಮುಗಿಯಿತು.
ನಮ್ಮನ್ನೇ ಧ್ಯಾನಿಸಬೇಕು. ಅಲ್ಲಿಗೆ ಕಥೆಯೂ ಮುಗೀತು, ಗೊತ್ತಾಯಿತು. ಮತ್ತೊಮ್ಮೆ ಓ ನನ್ನ ವೈರಿ ಹೆಸರೆತ್ತಿದರೆ ನಿಮ್ಮ ತಂಬೂರಿ ಬುರುಡೆ ಜೊತೆ ನಿಮ್ಮ ತಲೆ ಬುರುಡೆ ಯಾರು? ಅಲ್ಲಿ ಕಥೆಯೂ ಮುಗಿಯಿತು. ಯಾರ ಕತೆ? ದುಷ್ಟರ ಕತೆ. ದಾನವೇಂದ್ರ, ನಿನಗೊಂದು ಸಂತೋಷದ ಸುದ್ದಿಯನ್ನು ತಂದಿರುವೆನು. ಏನದು? ನಿನ್ನ ಪತ್ನಿಯಾದ ಕಯಾದು ನಮ್ಮ ಆಶ್ರಮದಲ್ಲಿ ಗಂಡು ಮಗುವಿಗೆ ಜನ್ಮವನ್ನು ನೀಡಿದ್ದಾಳೆ. ಗಂಡು ಮಗುವಿನ ಜನನ ನಾರದರೆ ಈ ಸಂತೋಷದ ಸಮಯದಲ್ಲಿ ಯಾವುದಾದರೂ ವರವನ್ನು ಕೇಳಿ ಭಯಪಾಲಿಸಬೇಕು. ದಾನವೇಂದ್ರ, ನೀನು ನನ್ನ ಜೊತೆಯಲ್ಲಿ ಆಶ್ರಮಕ್ಕೆ ಬರಬೇಕು. ನೀನು ನನ್ನ ಜೊತೆಯಲ್ಲಿ ಆಶ್ರಮಕ್ಕೆ ಬಂದರೆ ಅದೇ ನೀನು ನನಗೆ ಕೊಡತಕ್ಕಂತ ವರ. ನಡೀರಿ ಹೋಗೋಣ.